ನಮಸ್ಕರಿಸುವೆವು. ಎಲ್ಲರಿಗೂ ಮಂಗಳವಾಗಲಿ. ಕರ್ಪೂರ ತಂದ್ಕೊಂಡ ಶಿವನೇ ಭವಹರನೆ ಪಿತಾಂಬರನೆ ಜಟಾಧರನೆ ಸತಿ ವರ ಸರ್ವೇಶ್ವರನೆ ಭವಾನಿ ವರ ಗಂಗಾಧರನೆ. ಕರ್ಪೂರ ಇಲ್ಲ. ಮಹಾದೇವನೇ ವಿಶ್ವವಿದಾತನೇ ಸ್ಮರಣೆಯೇ ಆನಂದಹಾರಿ ಸೇವೆಯೇ ಬಹು ಪಾಪಹಾರಿ ಭಕ್ತರ ದಾರಿ. ಮಹಾದೇವನೇ ವಿಶ್ವವಿದಾತನೇ ಸ್ಮರಣೆಯೇ ಆನಂದಹಾರಿ ಸೇವೆಯೇ ಬಹು ಪಾಪಹಾರಿ ಭಕ್ತರ ದಾರಿ. ಸರ್ವ ಸತ್ರ ಪೂಜೆಯ ಹರನೋ ನೀನೆ ನಾಗ ಸತ್ರ ಪೂಜೆಯ ಹರನೋ ನೀನೆ ಸರ್ವರಕ್ಷಕ ಶಿವನೋ ನೀನೆ ನಾಗಭೂಷಣನೆ ನಟೇಶ ವರ ಸರ್ವೇಶ್ವರನೆ ಭವಾನಿ ವರ ಗಂಗಾಧರನೆ. ಶಿವನೇ ಭವಹರನೆ ಪಿತಾಂಬರನೆ ಜಟಾಧರನೆ ಸತಿ ವರ ಸರ್ವೇಶ್ವರನೆ ಭವಾನಿ ವರ ಗಂಗಾಧರನೆ. ದೊರೆಯೋಳ್ ದಕ್ಷನ ಸಮನ್ಯಾರು, ದೊರೆಯೋಳ್ ದಕ್ಷನ ಸಮನ್ಯಾರು, ತ್ರಿಭುವನದೋಳ್ ತ್ರಿಭುವನದೋಳ್ ತ್ರಿಭುವನದೋಳ್. ಸಕಲ ದೇವತೆಗಳ ಪ್ರೀತಿಯ ಗಡಗಡಗಡಿಸೋ ರೀತಿಯ ಸಕಲ ದೇವತೆಗಳ ಪ್ರೀತಿಯ ಗಡಗಡಗಡಿಸೋ ರೀತಿಯ ದೊರೆಯೋಳ್ ದಕ್ಷನ ಸಮನ್ಯಾರು, ತ್ರಿಭುವನದೋಳ್ ತ್ರಿಭುವನದೋಳ್ ತ್ರಿಭುವನದೋಳ್. ಸಕಲ ದೇವತೆಗಳೇ ಸುರ ಗಂಧರ್ವರೇ ದಕ್ಷ ದೇವನು ಪ್ರವೇಶಿಸುತ್ತಿರುವನು. ಅವನಿಗೆ ಎಲ್ಲರೂ ಮನೆಯನ್ನು ಕೊಡಬೇಕು. ಇದು ದಕ್ಷ ದೇವನ ಆಜ್ಞೆ, ಎಚ್ಚರ. ದಕ್ಷದೇವನಿಗೆ ನಮಸ್ಕರಿಸುವೆವು. ದಕ್ಷ ಬ್ರಹ್ಮ ಈ ಪ್ರಸಾದವನ್ನು ಸ್ವೀಕರಿಸು. ಹಿರಿಯರಿಗಿಂತಲೂ ಕಿರಿಯರಿಗೆ ಮನ್ನಣೆ. ವಿವೇಕಿಸು ದಕ್ಷ ಬ್ರಹ್ಮ. ಕಿರಿದಾದ ದಟ ಬೀಜವು ವಿಶಾಲವಾದ ಮರವನ್ನೊಂದುತ್ತದೆ. ವೃಕ್ಷವನ್ನೊಳಗೊಂಡ ಮರ ಧ್ವಜಕ್ಕೆ ಕುಂದಿಲ್ಲ. ಜಾಲ ಬ್ರಹ್ಮ, ನಾನು ಬರುವೆನೆಂದು ನಿನ್ನೊಡನೆ ಹೇಳಿರಲಿಲ್ಲವೇ? ದಕ್ಷದೇವ ಸದಮೂಲನ ದಕ್ಷಾಪತಿ ಸದಾ ಸುಧೀರ ದಕ್ಷೇಂದ್ರ ತದು ಮುದದಿ ಬೇಡ ಸದಮೂಲನೆ ದಕ್ಷಾಪತಿ ಸದಮೂಲನೆ ದಕ್ಷಾಪತಿ ಸದಾ ಸುಧೀರ ದಕ್ಷೇಂದ್ರ ತದು ಮುದದಿ ಬೇಡ ಸದಮೂಲನೆ ದಕ್ಷಾಪತಿ. ಇವರಂತರವನು ಮುದದಿಂದ ಬೇಡುವೆ, ಇವರಂತರವನು ಮುದದಿಂದ ಬೇಡುವೆ ಸದಮಲನೆ ಧರಿಸಿ ಸದು ಮುದದಿ ಕೇಳುವೆ. ಸದಮಲನೆ ಧರಿಸಿ ಸದು ಮುದದಿ ಕೇಳುವೆ ಸದಮಲನೆ ದಕ್ಷಾಪತಿ ಸದಾ
ಸುಧೀರ ದಕ್ಷೇಂದ್ರ ತನುಮುದದಿ ಕೇಳ್ವೆ ಸದಮೊಲನೆ ದಕ್ಷಾಪತಿ ಸದಮೊಲನೆ ದಕ್ಷಾಪತಿ ಸದಮೊಲನೆ ದಕ್ಷಾಪತಿ. ದಕ್ಷ ದೇವ ಹೇಳಿದನು ನಿಮ್ಮ ಬರುವಿಕೆ ಮಾತುಗಳನ್ನು ಈ ದೇವತೆಗಳ ಸಮ್ಮುಖದಲ್ಲಿ, ಆದರೆ ಕಾರ್ಯವು ಮಿಂಚಿ ಹೋಯಿತು. ಹೇಳಿದನು ನಿಮ್ಮ ಬರುವಿಕೆ ಮಾತುಗಳನ್ನು ಈ ದೇವತೆಗಳ ಸಮ್ಮುಖದಲ್ಲಿ, ಆದರೆ ಕಾರ್ಯವು ಮಿಂಚಿ ಹೋಯಿತು. ಏನು ನೆಲದ ಈ ದೇವರ ಸಮ್ಮುಖದಲ್ಲಿ ಈ ದಕ್ಷ ಬ್ರಹ್ಮನ ಮಾತಿಗೆ ಉಲ್ಲಂಘನೆ. ಸಂಶಯವೇನು ದಕ್ಷ ಬ್ರಹ್ಮ, ಸಂಶಯವೇನು? ಸಂಶಯಕ್ಕೆ ಕಾರಣವಿಲ್ಲ. ಸದಾಶಿವನೇ ಸರ್ವಲೋಕಗಳ ಕ್ಷೇಮವನ್ನು ಹಾರೈಸುತ್ತಿರುವನು. ಏನು ಚೆನ್ನಮ್ಮ, ಏನು ಹೇಳಿದೆ? ಸತ್ಯರ ವಂಚಕ. ಶಾಂತನಾಗು ದಕ್ಷ ಬ್ರಹ್ಮ. ಶಾಂತಿ ನೆಲೆಸಿರುವ ಶಾಂತಿ ಮುಂಗಡೆಯಲ್ಲಿ ದಿಟ್ಟತನವೇ. ಪರಮೇಶ್ವರ ನೆರೆದ ಈ ದೇವತೆಗಳ ಸಮ್ಮುಖದಲ್ಲಿ ನೀನೊಬ್ಬ ಇರುವೆನೆಂದು ಸುಮ್ಮನೆ ಇರಬೇಕಾಗಿದೆ. ಚೌಕು ಬಾಯಿ ಮುಚ್ಚು. ಮುಂದುವರಿಯಬೇಡ ದಕ್ಷ ಬ್ರಹ್ಮ. ಮುಂದುವರೆದರೆ ಮಳೇಶನ ಭಯವಿಲ್ಲ ಭೃಗುದೇವ. ನಾನು ಆ ಮಹೇಶನ ಭಯಕ್ಕಾಗಿ ಮಾತನಾಡಲಿಲ್ಲ. ನಿನ್ನ ಹಿತಕ್ಕಾಗಿ ಮಾತನಾಡಿರುವೆನು. ಅದನ್ನು ನಾನು ಬಲ್ಲೆ. ಆ ಶಿವ, ಈ ಶಿವ ಸದಾ ಶಿವನೆಂದು ಹೇಳುತ್ತಿರಲ್ಲ, ಆ ಕೊಟ್ಟು ಬರುವನನ್ನು ಈ ಬ್ರಾಹ್ಮಣಂತ ಒಟ್ಟು ವೈದಿಕರು ಅವನಲ್ಲಿ ಆ ಸಾಮಜ. ಅಲ್ಲಿ ನೋಡು ನಕ್ಷತ್ರ, ಅಕ್ಷಮಾಲಾಭರಣಾದ ಆ ಸದಾ ಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು. ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮಣ ಜಾಮಾತ. ಭೃಗುದೇವ, ಎಲ್ಲರೂ ನನಗೆ ನಮ್ರತೆಯಿಂದ ನಮಸ್ಕರಿಸಿದೆ. ಅವನೇಕೆ ಸಪ್ತನಾಗಿ ಉಳಿತಿರುವನು. ಅದೊಂದು ಅಳಿಯ ಮಾವು ಅಂದಿರ ಮಾವುನ ಭಾವ. ಋಷಿದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದಾಗಿತ್ತು. ಅವನೇನು ಸದಾಶಿವನು ಅಲ್ಲ, ಸುರವೇಶರನ್ನು ಧರಿಸುವ ಮೂಕ ಮಾರಿ. ಮಾವಿಯನ್ನ ಬೇಡ ಮಹಾದೇವನನ್ನು. ಮಾರಿಯಂತೆ ಮರಮರದು ಮೇಲೆ ಹೇಳುವ ಮಹಾದೇವನಲ್ಲಿ ಮನವಿಡಬೇಕು. ಅಂತೆಯೇ ಪರಮೇಶ್ವರನ ಮುಂಗಡೆಯಲ್ಲಿ ಯಾರ ಪೌರುಷವೂ ನಡೆಯುವುದಿಲ್ಲ. ಚಂದ್ರಮ, ಇಂದ ನಿನಗಾದ ಪರ್ವವನ್ನು ಜ್ಞಾಪಕವಿಡು. ನಿನ್ನ ಮುಂಗಡದಲ್ಲಿ ಮಹಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತ್ತವಾಗುವುದು ಎಚ್ಚರ. ಹುಡುಗನಳು ಕಡುತ್ತರ ಪುಟ್ಟ ವೈರವು, ಹುಡುಗನಳು ಕಡುತ್ತರ ಪುಟ್ಟ ವೈರವು, ದುರದೀರನು ಹುಡುಗರಿವ ದುರದೀರನು, ಹುಡುಗನಳು ಕಡುತ್ತರ ಪುಟ್ಟ ವೈರವು, ಹುಡುಗನಲು ಬಂದಿರುವ ದುಡನಲು ರಂಜಿರುವ ಬದಿಸಿ ಬರ್ತಿದೆ ಫಲದಿಂದ. ಹುಡುಗನಲು ಬಂಧಿಸಿ ಬೃಂದಲಲು ರಂಜಿರುವ ಭರಿಸಿ ಬರ್ತಿದೆ ಫಲದಿಂದ. ಕಡದುವ ಸುತ್ತಾಳಿಸಿರವ ಮೃಗುದ ಕೆಡಗುವ ಭೃತಾಳಿಸಿರವ ಕಡಕಾಡಿಯಲ್ಲಿ ಜಯಿಸುವೆ, ಕಡಕಾಡಿಯಲ್ಲಿ ಜಯಿಸುವೆ. ಆದಾಂಗನ ವಿದೂಸಿಯ ಮಾದಾಂಗನ ಹೊಡಿಯುವೆ. ಆದಾಂಗನ ವಿದೂಸಿಯ ಮಾದಾಂಗನ ಕಡಿಯುವೆ. ಆದಾಂಗನ ವಿದೂಸಿಯ ಮಾದಾಂಗನ
ಕಡಿಯುವೆ ಉಡನಳು ಕಡುತ್ತರ ಬುಡ ವೈರವು ಉಡ ವೈರವು ಉಡ ವೈರವು. ನಾಗಭೂಷಣದ ನಾಗಭೂಷಣ ನಟರಾಜನದ ದಕ್ಷ ಬ್ರಹ್ಮ ನಾಗಭೂಷಣ ನಟರಾಜಲ್ಲಿ ವೈರತ್ವವೂ ಬೇಡ. ಕ್ಷೀರಸಾಗರ ನಾಗಭೂಷಣ ನಟಾರನೆಂದು ಒಬ್ಬಳ ನಾಟ್ಯರಾಡಿ ಮಂದಿರ ಇದಲ್ಲ, ಇದು ನಿನ್ನ ಕ್ಷೀರಾಬ್ದಿ ರಂಗಭೂಮಿ. ಕೇಳಿದ ಭೃಗುದೇವ ಈ ದೇವತೆಗಳ ಮಾತನ್ನು ದಕ್ಷ ಧೀರ ಕನಕ ಮಂದಿರನೆಂದು ಭಕ್ತಾಧೀನನೆಂದು ಸರ್ವೇಶ್ವರನೆಂದು ತನ್ನ ಮಗಳಾದ ಸತಿಯನ್ನು ಕೊಟ್ಟು ವಿವಾಹ ಮಾಡಿದ ಆ ದಿವಸವನ್ನು ಮರತೆಯ ಅದೊಂದು ಗತಿಸದ ವೈಭವದ ಮಾತಾಗಿದ ಮೃಗುದೇವ. ನಾ ಕೊಟ್ಟ ಮಗಳನ್ನು ಓರ್ವ ಸ್ಮಶಾನವಾಸಿಗೆ ಹಸುವೆಯನ್ನು ಸಂತಿಗೆ ಹೊತ್ತು ಮಾರುವ ಒಂದು ಮುದಿ ಎತ್ತನ್ನು ಆಹ್ವಾನ ಮಾಡಿಕೊಂಡಿರುವ ಆ ಬಂಡ ಪ್ರಸನ್ನಿಗೆ ಅಲ್ಲದೆ ಮಗಳನ್ನು ವಿವಾಹ ಮಾಡಿ ಅನೇಕ ಪಿಶಾಚಿಗೆ ಅಂಕೆ ಸಂಖ್ಯೆ ಇರದ ಆ ರುದ್ರನಿಗೆ ಭಸ್ಮಭೂಷಿತದ ಆ ಪರಮೇಶ್ವರನನ್ನು ನಿರಾಕರಿಸಬೇಡ. ಸತಿಜಿ, ಸಂಬಳ ಇಲ್ಲದೆ ಹೊಗಳುವ ಬಟ್ಟ ನೀನಾಗಿರುವೆ. ಆ ಸಾಂಬಶಿವನಿಗೆ ಉಡುವುದಕ್ಕೆ ಬಟ್ಟ ಇಲ್ಲದೆ ಮಾರುತ ಕಾಂಪಿರವನ್ನು ಧರಿಸಿಕೊಂಡು ಶರೀರಕ್ಕೆ ಎಣದ ಬೂದಿಯನ್ನು ಬಳದುಕೊಂಡು ಕೈಯಲ್ಲಿ ಒಂದು ಕಬ್ಬಿದ ಸಲಾಕೆಯನ್ನು ಹಿಡಿದುಕೊಂಡು ಬೀದಿ ಬೀದಿ ಅಲ್ವಾ ಅಪ್ಪಾರ ಅಭಿಷೇಕ ನಿನಗೆ ಭಸ್ಮಭೂಷಿತನು. ನಾಚಿಕೆಗೇಡು ನಾಚಿಕೆಗೇಡು. ಶಾಂತನಾಗು ದಕ್ಷದೇವ, ಶಾಂತನಾಗು. ಆ ನಿನ್ನ ಮುದ್ದು ಮಕ್ಕಳ ಮಕವನ್ನಾದರೂ ನೋಡಿ ಶಾಂತನಾಗು. ತಪ್ಪನಾಗುವ ಬ್ರಹ್ಮ, ನೀನು ನನ್ನ ಸಹಮಿತ್ರನೆಂದು ಸುಮ್ಮನೆ ಇರಬೇಕಾಗಿದೆ. ಗುರುದೇವ, ಇದೊಂದು ಮಹಾ ಯಜ್ಞವೊಂದು ಸಂಪಾದಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಬದಲು ಆಳವನ್ನು ಸ್ವಾನ ಮುಟ್ಟಿದಂತಾಯಿತು ಈ ಯಜ್ಞ ಸಮಾರಂಭ. ನಡೆಯಿರಿ ನಡೆಯಿರಿ, ಮುಂದಿನ ಕಾರ್ಯದಲ್ಲಿ ವರ್ಷಿಸೋಣ. ಪರಮೇಶ್ವರ ಮನಮಂದಂತೆ ಮಾತನಾಡುವುದೇ ಹೋದ ದಕ್ಷ ಬ್ರಹ್ಮನನ್ನು ಮನ್ನಿಸಿ ಈ ದೇವತೆಗಳಿಗೆ ಅಭಯವನ್ನು ನೀಡಬೇಕೆಂದು ಬೇಡಿಕೊಳ್ಳುವೆನು ಪರಮಾತ್ಮ. ಮದನ್ಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ. ಮದನ್ಮುಖರು ತಮ್ಮ ಮಹತ್ತರವಾದ ಕಷ್ಟಕ್ಕೆ ಈಡಾಗುವರು ಅವರ ಮುಂದಿನ ಕಾಲಚಕ್ರದ ಗತಿಯಲ್ಲಿ. ದೇವತೆಗಳಾದ ನೀವುಗಳು ಸುಖವಾಗಿ ಬಾಳಲಿ, ನಿಮಗೆ ಅಭಯವನ್ನು ಕೊಟ್ಟಿರುವಂತೆ. ಮಹಾದೇವ್ ನುಡಿ ಮನವೇ ಶಿವನ ನಾಮಾವಳಿ, ನುಡಿ ಮನವೇ ಶಿವನ ನಾಮಾವಳಿ, ಇದುವೇ ಜಗದ ತತ್ವದ ಸಾರವೋ, ಇದುವೇ ಜಗದ ತತ್ವದ ಸಾರವೋ, ನುಡಿ ಮನವೇ ಶಿವನ ನಾಮಾವಳಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ. ಚಂದ್ರಶೇಖರ ಸಲಹೋ ಎನ್ನುತ್ತಾ ವಂದಿಸಿ ಕೂಗಲೋ ಓಡುತ್ತ ಬರುವ ಚಂದ್ರಶೇಖರ ಸಲಹೋ ಎನ್ನುತ್ತಾ
ವಂದಿಸಿ ಕೂಗಲೋ ಓಡುತ್ತ ಬರುವ ಭವಸಾಗರವ ದಾಟಿಸಿ ಕಾಯುವ ಭವಸಾಗರವ ದಾಟಿಸಿ ಕಾಯುವ ಭವಹರ ದೇವನ ನೆನೆ ಮನವೇ ಭವಹರ ದೇವನ ನೆನೆ ಮನವೇ ನುಡಿ ಮನವೇ ಶಿವನಾನ ಮಾವಡೆ ಇದುವೇ ಜಗದ ತತ್ವದ ಸಾರವೋ ನುಡಿ ಮನವೇ ಶಿವನ ನಮಾವಳಿ ಓಂ ನಮಃ ಶಿವಾಯ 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 ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ. ಸಕಲ ಸುರಗಂಧರ್ವರು ಯಕ್ಷರೇ ಮೊದಲಾದ ಅಮರ ದೇವತೆಗಳು ಸುಪ್ರಸಿದ್ಧವಾದ ಶಿವಧರ್ಮವೊಂದನ್ನು ಸ್ಥಾಪಿಸಬೇಕೆಂದಿದ್ದ ದೇವತೆಗಳ ಮನೋರಥವು ಮಂಜು ಮುಸುಕಿದ ಸೂರ್ಯನಂತೆ ನಿರಾಧಾರವಾಯಿತು. ಪರಮೇಶ್ವರನ ಮೇಲೆ ಕುಪಿತನಾದ ದಕ್ಷ ಬ್ರಹ್ಮನು ಆ ಭೃಗುವಿನೊಡಗೂಡಿ ಇನ್ನೇನೇನು ದುರಾಲೋಚನೆಗಳನ್ನು ಮಾಡುವನು. ಇರಲಿ, ನಾನೀಗಲೇ ದಕ್ಷಲೋಕಕ್ಕೆ ಹೋಗಿ ಮುಂದಾಗುವ ವಿಚಿತ್ರಗಳನ್ನು ನೋಡುವೆನು. ಮಹಾದೇವ ಮಹಾದೇವ. ದೇವನ ರೂಪವ ಕಣ್ಣಲ್ಲಿ ಇರಿಸಿ ಜೀವನವೆಂಬೋ ಜಂಜಡ ನೀಗಿ. ಮಹಾದೇವ ಮಹಾದೇವ. ದೇವನ ರೂಪವ ಕಣ್ಣೊಳು ಇರಿಸಿ ಜೀವನವೆಂಬೋ ಜಂಜಡ ನೀಗಿ ಮರಳಿ ಮರಳಿ ಬಾರದು ಜನ್ಮವೋ. ಮರಳಿ ಮರಳಿ ಬಾರದು ಜನ್ಮವೋ ನಶ್ವರ ದೇವನ ನೆನೆ ಮನವೇ. ನಶ್ವರ ದೇವನ ನೆನೆ ಮನವೇ ನುಡಿ ಮನವೇ ಶಿವನಾನ ಮಾವಡೆ ಇದುವೇ ಜಗದ ತತ್ವದ ಸಾರವೋ. ಇದುವೇ ಜಗದ ತತ್ವದ ಸಾರವೋ ನುಡಿ ಮನವೇ ಶಿವನಾನ ಮಾವಡೆ. ಓಂ ನಮಃ ಶಿವಾಯ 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 ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ. ನವಶಕ್ತಿಯ ಗುರುವಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡವನ್ನೇ ಸೃಷ್ಟಿಸುತ್ತಿರುವ ಈ ದುರಧೀರನಾದ ದಕ್ಷೇಂದ್ರನಿಗೆ ಸುರಸಕ್ರಿಯಾಗದ ಪ್ರಪಂಚನ ಜಂಜವಾದಕ್ಕೆ ಸೂಚಿದ ಸುಳೆಂತೆ ಯಕ್ಷ ಗಂಧರ್ವ ಕೋಟಿಗಳು ದಕ್ಷಲೋಕದಲ್ಲಿ ಮೃದಾವಾಸಗಳಂತೆ ಹಾರಾಡುತ್ತಿರುವಾಗ ಈ ಧೂರ್ತನ ವಿಧನಾದ ದಕ್ಷೇಂದ್ರನಿಗೆ ಸುರಸಕ್ರಿಯಾಗದ ಪ್ರಪಂಚನ ಭಯಂಕರವಾದ ಕಾರ್ಮೂಲ್ಯ ಗರ್ಜನೆಯಂತೆ ಮರಮರದೇಳುತ್ತಿರುವ ಅಪ್ರಮ ಛಲದಂಕಮನಿಗೆ ಸುರಸಕ್ರಿಯಾಗದ ಪ್ರಪಂಚನ. ಓಂ ದಕ್ಷೇಂದ್ರ ಧರಿಸಿರ್ಪಿನಿ ಕಾರದೋಳ್ ಕಾಲ ಭೈರವ್ಯ ಉರಿಯುವ ಜ್ವಾಳ ವೇರಂ பார்ப்பப்ப தீப்பங்களேளும் சுத்திருத பாதாள சேஷநாதம் விஜயலட்சுமம் கற்பர சிற்பம் ಈ ದಕ್ಷೇಂದ್ರನಿಗೆ ಸುರಸಕ್ರಿಯಾಗದಳು ಪ್ರಪಂಚನ ಪ್ರಪಂಚನ ಪ್ರಪಂಚನ. ಅದೇಕೆ ದಕ್ಷ ರಾಜ ಪ್ರಸ್ತಾಪದಿಂದ ಪರಿಶೋಭಿಸುತ್ತಿರುವೆ. ಒಂದು ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನಿಡಲು ನೆನಪಾಯಿತು. ಅಷ್ಟ ಮಾತ್ರಕ್ಕೆ ನವಪ್ರಭುಗಳಾದ
ವೇದವಲ್ಲಿ ಅರಸರು ಯೋಚಿಸಬಾರದು. ಜಮ್ಮುಖದ ಕೂಗು ಗಗನಕ್ಕೆ ಕೇಳಿಸುದೇ ಅಂದ ಮೇಲೆ ಆ ದೇವತೆಗಳಿಂದ ಮತ್ತೇನಾಗಬೇಕು ದಕ್ಷೇಂದ್ರ? ಆಗಬೇಕಾದ ಕಾರ್ಯವನ್ನು ಹಾಗೆ ಮಾಡಿದನು ಈ ಭೃಗುದೇವ. ಪ್ರತಿಯೊಂದು ಹೆಜ್ಜೆಗೂ ಅತ್ಯಪಮಾನ ಅಪಮಾನವು ಒಂದು ಕಾಲಕ್ಕೆ ಅಪಘಾತವಾಗುವುದು. ಅಪಘಾತದ ಅಗ್ನಿಯಲ್ಲಿ ತೆಗೆದೆಗೆಚ್ಚಿದ ಅಗ್ನಿಯನ್ನು ನಂದಿಸಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ಈ ದಕ್ಷಿಣ ಪರಿಭವ ರಕ್ತಧಾರಂ ಕರಕಟಂ ಸಪ್ತಾಂಬಿಯಲ್ಲಿ ಹೆಜ್ಜಲೆ ಜಲನಿಧಿ ಸ್ವಾಮಿದವಾಗಿ ಪರಿಣಮಿಸುತ್ತಿರುವುದು. ಆ ಚಿಂತೆಯು ಭೃಗುದೇವರಿಗೆ ಮೀಸಲಾಗಿರುವುದು. ಭೃಗು ಅಂದಿನ ಪರಿಭವಕ್ಕೆ ಹಿಂದಿರುಗು ನಾಳೆ ಚಿಕಿತ್ತನಾಗಿರು ಈ ಭೃಗುದೇವ. ಆತ್ಮಹತ್ಯೆಯಲ್ಲಿ ತೇಲಾಡುತ್ತಿದ್ದ ಈ ದಕ್ಷ ಬ್ರಹ್ಮ ವೀರರಸವು ಬ್ರಹ್ಮಯಜ್ಞಿತನಾದ ಈ ಭೃಗುದೇವನು ಯಾರ ಮಾತಾಡ್ತಾರೋ ಇರ ಮಾರ್ಯ. ಬ್ರಹ್ಮಯಜ್ಞಿತನಾದ ಈ ಭೃಗುದೇವನು ಎಂದೆಂದಿಗೂ ಚಿಕಿತ್ಸನಲ್ಲ. ಅಂದಿನ ವೇಳೆ ಶಾಂತಿ ಸಮ್ಮೇಳನ ಗುರುದೇವ. ಸಮ್ಮೇಳನವಲ್ಲ, ಶಿಲೆ ಮರೆಯಲ್ಲಿ ಮರೆಯಾಗಿದ್ದ ಕೋಪಾಗ್ನಿಯು ದಕ್ಷಯಜ್ಞದ ಮಿಂಚಿನ ನಾಲ್ಗೆಂತೆ ಮಿನಿಮಿನಿಗತ್ತುವುದು. ದಕ್ಷಯಜ್ಞ ಅದನ್ನು ಮಾಡುವರಾರು? ಭಯಂಕರನಾದ ಬ್ರಹ್ಮ. ಅದು ನಿಮ್ಮಿಂದ ಸಾಧ್ಯವೇ? ದಕ್ಷ ಸಿಡಿಲಿನ ಸೆರೆ ಗತಿಯನ್ನು ಹೊಂದಿದ ಭೂಧರನ ವಿಭಾಗವಾದ ಮನದಲ್ಲಿ ದಕ್ಷಜ್ಞವನ್ನು ಪ್ರತಿಷ್ಠೆ ಮಾಡುವೆನು. ಅದು ನಿಮ್ಮಿಂದ ಸಾಧ್ಯವೇ ಭೃಗುದೇವ? ದಕ್ಷ ಅಸಾಧ್ಯವಾದ ಕಾರ್ಯ ಹೊಂದಿಲ್ಲ ಈ ಭೃಗವೀರನಿಗೆ. ಏನು ಒಂದೆರಡು ದಿವಸದಲ್ಲಿ ಕೂಡಿದ ದಕ್ಷ ಮಾರಣ ಮಹಾ ಯಜ್ಞವನ್ನು ಆ ಪರಶಿವನ ರಕ್ತ ರಸದಿಂದ ಸಮ್ಮಿಳಿತವಾದ ಸಮ್ಮಿತುಗಳೇ ಇದಕ್ಕೆ ಭಾಗ. ಸಪಾಂಗಣದ ಭಯವನ್ನು ಸಪ ಉಳಿ ಭಯ ಅದಗಿಸೆ. ಸಪಾಂಗಣದ ಭಯವನ್ನು ತುದಗದಗಿಸೆ. ಸಪ ಉಳಿ ಭಯ ಅದಗಿಸೆ. ಧರ್ಮನಾದ ದೂತ ದರೆಯಲು ಬರದೆ ಸುರತರು. ಧರ್ಮನಾದ ದೂತ ದರೆಯಲು ಬರದೆ ಶಿರಸಿರದು ತರಿಯುತ್ತಲೇ ಕರೆಯುತ್ತಲೇ ಸಪ ಎಳೆದು ಭಯವನ್ನ ಸಪ ಹುಯಿ ಭಯ ತಗದಗಿಸೆ ತಗದಗಿಸೆ. ಯಜ್ಞ ಶಿವನನ್ನು ಬಂಧಿಸಿರುವೆ ಯಜ್ಞದ ಶಿವನನ್ನು ಬಂಧಿಸಿದರುವೆ ಗಂಗಾಧರನ ಬಿಡಿಯುತ್ತಲೇ ಶೂಲಪಾಣಿಯ ರುಂಡವ ತರಿದು ಶೂಲಪಾಣಿಯ ರುಂಡವ ತರಿದು ಬಲ ಬಲ ಬಲರಿಸಲಿರಲು ಸಭಾಂಗಣದಿ ಭಯವನಾಗ್ತದೆ. ಸಭ ಹುಯಿ ಭಯ ತಗದಗಿಸೆ ತಗದಗಿಸೆ ತಗದಗಿಸೆ. ಪರಶಿವನನ್ನು ಕರದಲ್ಲಿ ಪಿಡಿದು ರಕ್ತ ಕುಂಡಕ್ಕೆ ಬಲಿಯನ್ನು ಕೊಡುವೆ. ಆ ಪರಶಿವನನ್ನು ಕರದಲ್ಲಿ ಪಿಡಿದು ರಕ್ತ ಕುಂಡಕ್ಕೆ ಬಲಿಯನ್ನು ಕೊಡು. ತ್ರಿಶೂಲಧಾರನ ಶಿರವ ಛೇದಿಸಿ ತ್ರಿಶೂಲಧಾರನ ಶಿರವ ಛೇದಿಸಿ ಜಟಾಜುಡಾವತಿ ಪಿಡಿಯುತ್ತವರು ಸಭೆಗಳಲ್ಲಿ ಭಯವನ್ನು ತಗದಗಿಸಿ. ಸಭ ಹುಯಿ ಭಯ ತಗದಗಿಸೆ ತಗದಗಿಸೆ ತಗದಗಿಸೆ. ಮನಸ್ಸಿನ ಪರಿಭವ ಜಯಿಸಿ ನರವ ಗುರುದ
ಮನಸ್ಸಿನ ವಿಕಸಿತ ಪರಿಭವ ವಿರುದ್ಧ ಉಂಗ್ರ ಜಯಿಸಿ ನರವೇ ಹೊಲ ಹೊಲ ಹೃದಯದ ನರದೆ ಕುತಂತ್ರನ ಕೆಳಗೆ ಇರಿಸಿ ಹೊಲ ಹೊಲ ಹೃದಯದ ನರವೇ ಸಭ ಕಳೆದ ಭಯವನ ಸಭ ಹುಯಿ ಹೊಲ ತಗದಗಿಸೆ ಅವಿರ್ಭಾಗದ ವಿಜಯ ಘೋಷಣೆ ಮಾಡ್ತಾ ಆ ನಾರದ ಮುನಿಗಳು ಇತ್ತಲೇ ಬರುತ್ತಿರೋರು. ಬರಲಿ ಬರಲಿ, ಬಹಳ ಸಂತೋಷ. ಎನ್ನಿತು ರಮ್ಯವಯ್ಯ ಈ ನಿಲಯ ಈ ದಕ್ಷ ಲೋಕವೋ ಎನ್ನಿತು ರಮ್ಯವಯ್ಯ ಮಹಾದೇವ ಮಹಾದೇವ ಎನಿತು ರಮ್ಯವಯ್ಯ ಏ ನಿಲಯ ಈ ದಕ್ಷ ಲೋಕವೋ ಎನಿತು ರಮ್ಯವಯ್ಯ ಈ ದಕ್ಷ ಲೋಕದ ವೈಭವವನು ನಾ ಲೋಕದ ವೈಭವವನು ನಾ ಆನಂದ ಆನಂದ ಆನಂದವಯ್ಯ ಆನಂದ ಆನಂದ ಆನಂದವಯ್ಯ ಎನ್ನಿತು ರಮ್ಯವಯ್ಯ ಏ ನಿಲಯ ಈ ದಕ್ಷ ಲೋಕವೋ ಎನ್ನಿತು ರಮ್ಯವಯ್ಯ ಮಹಾದೇವ ಮಹಾದೇವ ದಕ್ಷ ಭೃಗು ಮುನಿ ಜಾಲ ಬ್ರಹ್ಮರು ಒಂದಾಗಿ ಸೇರಿ ಮಾಡುವ ಯಾಗವ ದಕ್ಷ ಭೃಗು ಮುನಿ ಜಾಲ ಬ್ರಹ್ಮರು ಒಂದಾಗಿ ಸೇರಿ ಮಾಡುವ ಯಾಗವ ತಿಳಿದೇನಯ್ಯ ನಾನಿವರ ಭಾವನೆಯ ಮಹಾದೇವ ಮಹಾದೇವ ತಿಳಿದೇನಯ್ಯ ನಾನಿವರ ಭಾವನೆಯ ಆನಂದ ಆನಂದ ಆನಂದವಯ್ಯ ಆನಂದ ಆನಂದ ಆನಂದವಯ್ಯ ಎನ್ನಿತು ರಮ್ಯವಯ್ಯ ಏ ನಿಲಯ ಏ ದಕ್ಷ ಲೋಕವೋ ಎನ್ನಿತು ರಮ್ಯವಯ್ಯ ಮಹಾದೇವ ಮಹಾದೇವ ಪೂಜ್ಯ ಒಡೆದೇವರಿಗೆ ನಮಸ್ಕರಿಸುವು. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಅವ್ರು ಹೇಳ್ಬೇಕು ಸರ್ ಮಾತು. ಯಾರಲ್ಲಿ ನಮ್ಮ ರಾಜರತ್ನ ಬರಮಾಡಿ ರಾಜಾದಿ ರಾಜ ಈ ಸಾರ್ವಭೌಮ ನೀ ಏಳು
ಭಲೆ ಭಲೆ ಈ ನಾಡು ನಾಡಾಡುವ ಈ ನಮ್ಮದಿ ಭಲೆ ಭಲೆ ನರ್ತಕಿ ಈ ವೈಭೋಗವ ನೋಡೆ ಇವನ ಈ ವೈಭೋಗವ ಪಾಡಿನ ಪಾಡಿ ಕುಣಿದಾಡಿನ ಪಾಡಿನ ಪಾಡಿ ಕುಣಿದಾಡಿನ ಪಾಡು ರಾಜದಿರ ಈ ಸಾರ್ವಭೌಮ ಭಲೆ ಭಲೆ ನರ್ತಕಿ ರಾಜಾದಿರಾಜ ಮಾತಾಂಡ ತೇಜ ಇವನೇ ನಮ್ಮ ರಾಜ ರಾಜಾದಿರಾಜ ಮಾತಾಂಡ ತೇಜ ಇವನೇ ನಮ್ಮ ರಾಜ ಇವನಂತ ಭಲೆ ಭಲೆ ನರ್ತಕಿ ಇವನೇ ನಮ್ಮ ರಾಜ ಇವನಂತ ವೀರ ಇನ್ನೆಲ್ಲಿ ಇಲ್ಲ ಇವನೇ ನಮ್ಮ ರಾಜ ಪಾಡಿ ಪಾಡಿ ಕುಣಿದು ನಲಿ ಪಾಡಿ ಪಾಡಿ ಕುಣಿದು ನಲಿ ಪಾಡಿ ನಾ ಪಾಡಿ ಕುಣಿದಾಡಿ ನಾ ಪಾಡುವೆ ಪಾಡಿ ನಾ ಪಾಡಿ ಭಲೆ ಭಲೆ ನರ್ತಕಿ ಭಲೆ ಭಲೆ ಹಾ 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 ಎಂಥ ನರ್ತನ ಎಂಥ ನರ್ತನ. ದಕ್ಷ ಬ್ರಹ್ಮ ಭೃಗು ಮರೀಚಕ ಜಾಲಬ್ರಹ್ಮರುಗಳಿಂದ ಕೂಡಿದ ನಿನ್ನ ಭಾಗ್ಯವೇ ಭಾಗ್ಯ. ಇಲ್ಲ ಪೂಜರೇ ಇಲ್ಲ, ನಾನೊಬ್ಬ ಹತಭಾಗ್ಯ. ಅದೇಕೆ ಅದೇಕೆ ಹಾಗೆ ಹೇಳಿವೆ ದಕ್ಷ ಬ್ರಹ್ಮ? ದೇವಋಷಿ ಅಂದಿನ ಸತ್ಯಾಗವನ್ನು ಪ್ರವೇಶಿಸಿದ ಮೇಲೆ ಮತ್ತೇನು? ಮತ್ತೆ ಭೃಗುದೇವನಿರುವಲ್ಲಿ ನಿನ್ನ ವೈಭವಕ್ಕೆ ದುರ್ಭೇದವೇ ದಕ್ಷ? ದುರ್ಭೇದ ನಾಳೆ ನಾಳೆ ಬೈಗನಲ್ಲಿ ಉಡುವೆನು ದಕ್ಷ ಮಾರಣ ಮಹಾಯಜ್ಞವನ್ನು. ಹೂಡಲೇಬೇಕು ಹೂಡಲೇಬೇಕು. ದಕ್ಷನಿಗಾಗಿ ದಕ್ಷ ಮಾರಣ ಮಹಾಯಜ್ಞವನ್ನು ಹೂಡುವವನು ನೀನಲ್ಲದೆ ಮತ್ತಾರು ಭೃಗುಮುನಿಯೇ? ಹೌದು ನಾರದ ಬ್ರಹ್ಮ, ನೀನೋರ್ವ ನವಬ್ರಹ್ಮರುಗಳಲ್ಲಿ ಅಧಿನಾಯಕನಲ್ಲವೇ? ಅಲ್ಲವೇ? ಅದಕ್ಕಾಗಿ ಅಲ್ಲವೇ ನಾನು ಬಂದಿರುವುದು ಯಜ್ಞಕ್ಕೆ ಕರೆತರಲು ಪರಶಿವನನ್ನು ನಾಶಕ್ಕೆ. ಸಂಚಾರಿ ದಕ್ಷ ಮಾರಣ ಮಹಾಯಜ್ಞವನ್ನು ದೇವಲೋಕದಲ್ಲಿ ಹೋಗಿ ಅರಳು ಆ ಪರಶಿವನ ಪರಮಾವಧಿಯನ್ನು ಕಂಡು ಯಕ್ಷ ಗಂಧರ್ವರೇ ಸಂತೋಷ ಪಡಲಿ. ಪರಶಿವನ ಪರಮಾವಧಿ ಅದು ನಿಶ್ಚಯವೇ ಭೃಗುದೇವ? ಓಹೋ, ನಿಶ್ಚಯವಾದರೆ ಜಾಮಾತ ಶಿವನೆಂದು ನಿನಗೆ ಭಯವೇ? ಭಯವಲ್ಲದೆ ಮತ್ತೇನು ಭೃಗುಮುನಿಯೇ? ಭಯ ಏನರದ ಭಯ ಎಂಬ ಶಬ್ದವನ್ನು ಈ ದುರದಿನ ಮುಂಗಡಲೆ ಎತ್ತಬೇಡ. ಸ್ಥಿರನಾಗು ದಕ್ಷ. ಗೋಮೇಧಿಕ ಪುಷ್ಪ ಸಾಲುಗಳಿಂದ ನೆಲೆಗಟ್ಟಲಿ ಯಜ್ಞ ಶಾಲೆ ಶೂಲಪಾಣ್ಯ ರುಂಡವಂ ತರಿದು ತೋರುವನು ಯಾಗ ಮಂಟಪದಲ್ಲಿ ಇದೆ ಇದೆ. ಈ ಭೃಗುದೇವನು ದಕ್ಷನಿಗಾಗಿ ಧರಿಸಲ್ಪಟ್ಟ ಪ್ರಧಾನ ಅಭಯ. ಹಾ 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 ಹಾ. ಒಳ್ಳೆಯ ಅಭಯ ಪ್ರದಾನ, ಒಳ್ಳೆಯ ಅಭಯ ಪ್ರದಾನ. ಭೃಗು ದಕ್ಷರುಗಳ ಅಂತ್ಯಕ್ಕೆ ಸರಿಯಾದ ಅಭಯ ಪ್ರದಾನ. ಆ ಅಭಯ ಎಂದು ಶಿವ ಸಮಾಧಿಯ ಮರಣಭೂಮಿ. ಆ ಮರಣಭೂಮಿಯಲ್ಲಿ ಧನ್ಯನಾದನೀ ದಕ್ಷ ಬ್ರಹ್ಮ. ಬ್ರಹ್ಮಚಾರ್ಯ ಆಶೀರ್ವಾದ ಸಂಧಿಸುವ ದುರ್ಜಟಿಯನ್ನು
ಯಜ್ಞ ಭೂಮಿಯಲ್ಲಿ ಮೃಗುದೇವ ದೀಕ್ಷಾಬದ್ಧದ ನನ್ನನ್ನು ಆಶೀರ್ವದಿಸು. ವಿಜಯ್ ಭವ. ಮೃಗು ಆಜ್ಞೆಯಂತೆ ನಾನೀಗಲೇ ದಕ್ಷ ಯಜ್ಞವನ್ನು ಹೂಡುವೆನು. ಜೈ ಜೈ ಭೈರವೆ. ಜೈ ಜೈ ಭೈರವೆ. ಅವ್ರ ಬಗ್ಗೆ ಕೇಳಿ ಸರ್. ಹಾಡಿ ಕುಣಿದನು ಪರಮಶಿವ, ಹಾಡಿ ಕುಣಿದನು ಪರಮಶಿವ, ನಲಿದಾಡಿ ಕುಣಿದನು ನಾಟ್ಯ ಶಿವ. ಆಡಿ ಕುಣಿದನೋ ಪರಮಶಿವ, ನಲಿದಾಡಿ ಕುಣಿದನೋ ನಾಟ್ಯ ಶಿವ. ಹೊಸರಾಗ ತಾಳಗಳು ಸೃಷ್ಟಿಗೊಂಡವು, ನಾಟ್ಯ ಶಾಸ್ತ್ರಗಳು ಪುಷ್ಟಿಗೊಂಡವು, ಎಲ್ಲ ಲೋಕಗಳು ಬೆರಗುಗೊಂಡು ಶಿವಲೀಲೆಯನ್ನು ಕೊಂಡಾಡಿದನು. ಆಡಿ ಕುಣಿದನೋ ಪರಮಶಿವ, ನಲಿದಾಡಿ ಕುಣಿದನು ನಾಟ್ಯ ಶಿವ. ನಂದಿಯ ಕರದಲ್ಲಿ ಡಮರುಗ ಮೊಳಗಲಿ, ಪುಂಗಿಯ ಕರದಲ್ಲಿ ಮದ್ದಳೆ ಮೊಳಗಿತೋ. ಮಹಾದೇವ ಮಹಾದೇವ. ನಂದಿಯ ಕರದಲ್ಲಿ ಡಮರುಗ ಮೊಳಗಿತೋ, ಭೃಂಗಿಯ ಕರದಲ್ಲಿ ಮದ್ದಳೆ ಮೊಳಗಿತು. ಗಣಪನು ಗಾನವ ಮಾಡುತ್ತಿರೇ, ಸರಸ್ವತಿ ವೀಣೆಯ ನುಡಿಸುತ್ತಿರೇ. ಗಣಪನು ಗಾನವ ಮಾಡುತ್ತಿರೇ, ಸರಸ್ವತಿ ವೀಣೆಯ ನುಡಿಸುತ್ತಿರೇ. ಎಲ್ಲ ಲೋಕಗಳು ಬೆರಗುಗೊಂಡು ಶಿವಲೀಲೆಯನ್ನು ಕೊಂಡಾಡುತ್ತಿರೇ. ಹಾಡಿ ಕುಣಿದನೋ ಪರಮಶಿವ, ನಲಿದಾಡಿ ಕುಣಿದನೋ ನಾಟ್ಯ ಶಿವ. ಮಹಾದೇವ ಮಹಾದೇವ. ಪರಮೇಶ್ವರನ ಮೇಲೆ ವೈರತ್ವವನ್ನೇ ಸಾಧಿಸಿದ ಭೃಗು ದಕ್ಷರುಗಳು ಪರಮೇಶ್ವರನನ್ನು ಕೊಲ್ಲಲು ದಕ್ಷಮಾರಣ ಮಹಾಯಜ್ಞವನ್ನು ಹೂಡುತ್ತಿರುವರು. ಆದರೆ ಭೃಗುವಿನಿಂದಾಗಲಿ ಅಥವಾ ದಕ್ಷನಿಂದಾಗಲಿ ಆ ಪರಮೇಶ್ವರನನ್ನು ಕೊಲ್ಲಲು ಸಾಧ್ಯವೇ? ಇದರಿಂದ ಭೃಗು ದಕ್ಷರುಗಳು ಅನೇಕ ಥರವಾದ ವಿಪತ್ತುಗಳನ್ನು ಎದುರಿಸುವರು. ಇರಲಿ, ನಾನಿನ್ನು ಆ ಪರಮೇಶ್ವರನ ಲೀಲಾ ವಿನೋದಗಳನ್ನು ಕೊಂಡಾಡುತ್ತಾ ಆನಂದದಿಂದ ಕಾಲ ಕಳೆಯುವೆನು. ಸರಿಗಮಪದನಿ. ನಂದಿಯ ಕರದಲ್ಲಿ ಡಮರುಗ ಮೊಳಗಿತು, ಭೃಂಗಿಯ ಕರದಲ್ಲಿ ಮದ್ದಳೆ ಮೊಳಗಿತು. ನಂದಿಯ ಕರದಲ್ಲಿ ಡಮರುಗ ಮೊಳಗಿತು, ಭೃಂಗಿಯ ಕರದಲ್ಲಿ ಮದ್ದಳೆ ಮೊಳಗಿತು. ಗಣಪನು ಗಾನವ ಮಾಡುತ್ತಿರೇ, ಸರಸ್ವತಿ ವೀಣೆಯ ನುಡಿಸುತ್ತಿರೇ. ಗಣಪನು ಗಾನವ ಮಾಡುತ್ತಿರೇ, ಸರಸ್ವತಿ ವೀಣೆಯ ನುಡಿಸುತ್ತಿರೇ. ಎಲ್ಲ ಲೋಕಗಳು ಬೆರಗುಗೊಂಡು ಶಿವಲೀಲೆಯನ್ನು ಕೊಂಡಾಡುತ್ತಿರೇ. ಹಾಡಿ ಕುಣಿದನೋ ಪರಮಶಿವ, ನಲಿದಾಡಿ ಕುಣಿದನೋ ನಾಟ್ಯ ಶಿವ. ಮಹಾದೇವ ಮಹಾದೇವ. ಕ್ರತುವ ನಾನ್ ನಡೆಸಿ ನೋಡಬೇಕು ರಯ್ಯ, ದಗದಗಿಸಿ ಮೇರಬೇಕು ಕ್ರತುವ. ಕ್ರತುವ ನಾನ್ ನಡೆಸಿ ನೋಡಬೇಕು ರಯ್ಯ, ದಗದಗಿಸಿ ಮೇರಬೇಕು ಕ್ರತುವ.
ಜಟಾಧಾರಣ ಜಗದ್ವಯಗಳ ವಿಹಾರಿ ವಿರೋಧಿ ಬಂಧನ ಜಟಾಧಾರಣ ಜಗದ್ವಯಗಳ ವಿಹಾರಿ ವಿರೋಧಿ ಬಂಧನ ಜಟಾಧಾರಣ ಭಯ ಹೀಗಾಂತ ಮೃಗುವರ ಜಟಾಧಾರಣ ಭಯ ಹೀಗಾಂತ ಮೃಗುವರ ಮನ ಶಾಂತಿ ಸಾಕಾರ ಕೇಳುತ್ತವ ನಾ ನಡೆಸಿ ನೋಡಿದೆ ದರಯ್ಯ ದಗ ದಗಿಸಿ ಮೇರವೆ ಕೇಳುತ್ತವ ದಗ ದಗಿಸಿ ಮೇರವೆ ಕೇಳುತ್ತವ ದಗ ದಗಿಸಿ ಮೇರವೆ ಕೇಳುತ್ತವ ನನ್ನ ನನ್ನ ಆಶ್ರಮಕ್ಕೆ ಮುಕುಂದನೊಡನೆ ಬಂದ ಪರಶಿವನು ತನ್ನ ಹಣಗಳನ್ನು ಉಳಿಸಿಕೊಂಡು ಜನಾರ್ದನನ್ನು ಪ್ರೇರೇಪಿಸಿ ನನ್ನ ಹಂಗಾಲು ನೇತ್ರವನ್ನು ತಿಳಿಸಿದನು. ಆದರೂ ನಿನ್ನೆಯ ಶ್ರವಣ ತೀರದ ಸತ್ರಯಾಗದಲ್ಲಿ ದಕ್ಷ ಬ್ರಹ್ಮನನ್ನು ನಿರಾಕರಿಸಿ ಅನಿವಾರ್ಯ ಮಾತುಗಳು ಅನಿವಾರ್ಯವಾಗಿ ಹೆಚ್ಚಿದವು. ಆದರೂ ಪರಶಿವನು ಯಾವುದಕ್ಕೂ ಮಾತನಾಡಲಿಲ್ಲ. ದಕ್ಷ ಬ್ರಹ್ಮನ ಮೇಲೆ ಪರಶಿವನು ದಕ್ಷ ಬ್ರಹ್ಮನು ಪರಶಿವನ ಮೇಲೆ ವೈರತ್ವವನ್ನೇ ಸಾಗಿಸುತ್ತಿರುವನು. ಅದರಲ್ಲಿ ದಕ್ಷ ಬ್ರಹ್ಮನ ಸ್ವಾಮಿತ್ರನಾದ ಜಾಲಬ್ರಹ್ಮನು ಇತ್ತಲೇ ಬರುತ್ತಿರುವನು. ಬರಲಿ. ಭೃಗುದೇವ ಪ್ರತಿಕರಿಸು ವೃಂದಾರ ವೈರವನು ಭೃಗು ಮಂತ್ರ ಯಜ್ಞವನು ನಿಮ್ಮಿಂದ ಮಾಡಿಸಲು ಪ್ರತಿಕರಿಸು ವೃಂದಾರ ವೈರವನು ಭೃಗು ಮಂತ್ರ ಯಜ್ಞವನು ನಿಮ್ಮಿಂದ ಮಾಡಿಸಲು ಅಗ್ರ ಪೂಜೆಯಲಾದ ಯಜ್ಞದೊಳು ದಕ್ಷಪತಿ ಅಗ್ರ ಪೂಜೆಯಲಾದ ಯಜ್ಞದೊಳು ದಕ್ಷಪತಿ ವ್ಯಾಘ್ರಾಂತ ರೋಷದಲ್ಲಿ ನಿಮ್ಮನ್ನು ಬಯಸಿದನು. ವ್ಯಾಘ್ರಾಂತ ರೋಷದಲ್ಲಿ ನಿಮ್ಮನ್ನು ಬಯಸಿದನು. ಭೃಗುದೇವ ಪ್ರತಿಕರಿಸು ವೃಂದಾರ ವೈರವನು ಭೃಗು ಮಂತ್ರ ಯಜ್ಞವನು ನಿಮ್ಮಿಂದ ಮಾಡಿಸಲು. ಭೃಗುದೇವರಿಗೆ ನಮಸ್ಕರಿಸುವೆನು. ಆ ಜಾಲ ಬ್ರಹ್ಮ ಬಾ. ದಕ್ಷ ಬ್ರಹ್ಮನು ಸುಖಿಯಾಗಿರುವನು. ನಿಮ್ಮನ್ನು ಕರೆತರಲು ನನ್ನನ್ನು ಕಳಿಸಿದನು. ಬಹಳ ಸಂತೋಷ. ಬಾಯಾರಿಕೆಯಿಂದ ಬಳುತ್ತಿದ್ದವನಿಗೆ ಮಂದ ಮಾರುತನಿಂದ ಪರಿಶೋಭಿಸುತ್ತಿರುವ ಪದ್ಮಕರನನ್ನೇ ಕಂಡಂತಾಯಿತು. ಅದರಲ್ಲಿ ಈಗ ದಕ್ಷ ಬ್ರಹ್ಮನು ಎಲ್ಲಿರುವನು? ಭೃಗುದೇವ ನಿಮ್ಮನ್ನು ಯಜ್ಞಶಾಲೆಗೆ ನಿಮ್ಮನ್ನು ಕರೆತರಲು ನನ್ನನ್ನು ಕಳುಹಿಸಿ ತಾನು ಕಾರ್ಯವ್ಯರ್ಥವಾಗಿ ವೇದವಲ್ಲಿ ನೋಡಿಕೊಂಡು ಬರುತ್ತೇನೆಂದು ಹೋದನು. ಜಾಲ ಬ್ರಹ್ಮ ಇದರಲ್ಲಿ ಜಾಲ ಬ್ರಹ್ಮ ದಕ್ಷ ಬ್ರಹ್ಮನ
ಜಾಮಾತರೆಲ್ಲರೂ ಬಂದಿರುವರೆ? ಅವ್ರು ಹೇಳ್ಬೇಕು ಸರ್. ಜಾಲ ಬ್ರಹ್ಮ ದಕ್ಷ ಬ್ರಹ್ಮನ ಜಾಮಾತರೆಲ್ಲರೂ ಬಂದಿರುವರೆ? ಇದಕ್ಕೂ ಉತ್ತರ ಇಲ್ಲ. ಅವನ ಸಾವಿರಾರು ಮಕ್ಕಳು ಬಂದಿರುವರೆ? ಅದಕ್ಕೂ ಉತ್ತರ ಇಲ್ಲ. ಅವನ ಯಜ್ಞ ಶಾಲೆಯಲ್ಲಿ ಹೆಣ್ಣು ಮಕ್ಕಳು ಪರಿಶೋಭಿಸುತ್ತಿರುವ 3 ಹಂತಕ್ಕೂ ಉತ್ತರ ಇಲ್ಲ. ಉತ್ತರ ಇದೆ ಸಾಹಿತ್ಯ. ಜಾಲಬ್ರಹ್ಮ ದಕ್ಷ ಬ್ರಹ್ಮನ ಜಾಮಾತರೆಲ್ಲರೂ ಬಂದಿರುವರು. ಜಾಲಬ್ರಹ್ಮ ಅವನ ಸಹಸ್ರಾರು ಹೆಣ್ಣು ಮಕ್ಕಳು ಯಜ್ಞ ಶಾಲೆಯಲ್ಲಿ ಶೋಭಿಸುತ್ತಿರುವರು. ಇದರಲ್ಲಿ ಮುಖ್ಯವಾದ ಅಂಶವೇನೆಂದರೆ ದದೀಚಿ ಮಹರ್ಷಿಯನ್ನು ಹೋಗಿ ಕರೆದು ಬಾ. ಭೃಗುದೇವ, ದಕ್ಷ ದೇವರು ಮಾಡುತ್ತೆ ಯಜ್ಞ ಭೂಮಿಗೆ, ಆ ದದಿಚೇನು ಬೇಕಾಗಿಲ್ಲವಲ್ಲ. ಅವನು ಬಂದರು ಬಾರದಿದ್ದರು ನೆಪ ಮಾತ್ರಕ್ಕೆ ಹೋಗಿ ಕರೆದು ಬಾ. ಹಾಗಲೇ ಹರಿಯರ ಕೃತ ಗುಣ ಗಣದ ಗತಿ ಗಮನ ಗತಿಯ ಗುಣದ ಹರಿಯರ ಕೃತ ಗುಣ ಗಣದ ಗತಿ ಗಮನ ಗತಿಯ ಗುಣದ ಧರಣಿಯಾಗಲಿದು ದುರಂತ ವಿರುದ್ಧ ಸುರ ವಿಜಯ ರಣಕದುವ ಗೈಸುವ ಕ್ರತುವ ನಾ ನಡೆಸಿ ನೋಡಿವೆ ಧರಯ್ಯ ದಗಿಸಿ ಮೇರವೆ ಕ್ರತುವ ದಗಿಸಿ ಮೇರವೆ ಕ್ರತುವ. ಪರಮೇಶ್ವರ, ದೇವರ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಈ ನಿಮ್ಮ ಮಖವು ಮಂಜು ಮುಸುಕಿದ ಸೂರ್ಯ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದು ದೇವ? ಸತ್ಯ ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ಯಯಾಗದ ಪೂಜೆ ಅಲ್ಲದೆ ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರ ಸುರಗಂಧರ್ವ ಕೋಟಿಗಳು ಅಂದ ಪಕ್ಷದಲ್ಲಿ ಆ ಪವಿತ್ರವಾದ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರ್ಘಟನೆಗಳು ನಡೆದವು. ಆ ದುರಂತದ ದುರ್ಘಟನೆ ಕೇಳಲು ನನ್ನ ಮನಸ್ಸು ಮಮ್ಮರಗುತ್ತಿದೆ ಮಹಾದೇವ. ಅದನ್ನು ವಿಚಾರಿಸು ನಂದೀಶ ಭಕ್ತನಲ್ಲಿ. ನೀ ಹೇಳು ನಂದೀಶ್ವರ, ಶರವಣದಲ್ಲಿ ನಡೆದ ದುರ್ಘಟನೆಯನ್ನು. ತಾಯಿ, ಅದನ್ನು ಕೇಳಬಾರದು. ಪರಮೇಶ್ವರನ ಧರ್ಮಪತ್ನಿಯಾದ ನೀವು ಅದನ್ನು ಕೇಳಿದರೆ ಮನ ಮರುಗುವುದು ತಾಯಿ, ನಿಮಗೆ ಮನ ಮರುಗುವುದು. ಈ ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖದ ಕಾಂತಿಯೇ ಕಾರಣವಾಗಿರುವುದು. ಮರೆ ಮಾಚೆ ಬೇಡ, ತಿಳಿಸು ನಂದೀಶ್ವರ. ತಾಯಿ, ಸಾಕು. ಏನೆಂದೇಳಲೇ ತಾಯೇ ಸತ್ರಯಾಗದ ಚರಿತೆ, ಏನೆಂದೇಳಲೇ ತಾಯೇ ಸತ್ರಯಾಗದ ಚರಿತೆ. ನೆರೆದಿರ ವಿಷ್ಣು ಬ್ರಹ್ಮ, ನೆರೆದಿರ ವಿಷ್ಣು ಬ್ರಹ್ಮ ಸುರದೇವತೆಗಳೆಲ್ಲ ಗಾಬರಿಗೊಂಡರು ಆ ಸತ್ರಯಾಗದಿ. ಗಾಬರಿಗೊಂಡರು ಆ ಸತ್ರಯಾಗದಿ. ಏನೆಂದೇಳಲೇ ತಾಯೇ ಸತ್ರಯಾಗದ ಚರಿತೆ. ಮುಖರ
ಮದ ಮೂರ್ಖರಾಡಿದ ಆ ಪರಿಕೃತ್ಯಕ್ಕೆ ಕಂಪಿಸಿದೆನ್ನೆಯ ಎದೆಗುಂಡಿಗೆಯೋ ತಾಯೇ. ಕಂಪಿಸಿದೆನ್ನೆಯ ಎದೆಗುಂಡಿಗೆಯೋ ತಾಯೇ, ಏನೆಂದೇಳಲೇ ತಾಯೇ ಸತ್ರಯಾಗದ ಚರಿತೆ. ದೇವಿ, ಸೂರ್ಯನ ಕಿರಣಗಳು ಸೋಕಿದರೆ ಕ್ಷಣ ಮಾತ್ರದಲ್ಲೇ ನಾಶವಾಗುವ ಮಂಜಿನ ಹನಿಗಳು ಮುಸುಕಿದೊಡನೆ ತಾವರೆಗೆ ಭಂಗವೇ ತಾಯಿ. ನಂದೀಶ್ವರ, ಋಷಿವೇಶ, ಕೈ ಕಂಕಣ ನೋಡೋದಕ್ಕೆ ಕನ್ನಡಿ ಬೇಕೆ? ಪತಿಯ ಮುಖ ನೋಡುತ್ತಿದ್ದರೆ ಮರಕವಾಗುತ್ತಿರುವುದು. ಮರೆ ಮಾಚೆ ಬೇಡ, ಬೇಗ ತಿಳಿಸು. ಪರಶಕ್ತಿ, ಮದ ಮೂರ್ಖರು ಮಾತ್ರವಾದ ಪರಮೇಶ್ವರನನ್ನು ಮನಃಶಾಂತಿಯಿಂದಾಗಲಿ ಮಮಕಾರದಿಂದಾಗಲಿ ನೋಡಲೇ ಇಲ್ಲ ತಾಯಿ, ನೋಡಲೇ ಇಲ್ಲ. ನಂದೀಶ್ವರ, ಅದಾ ಮದ ಮುಖರು ನನ್ನ ಪತಿ ಬೇಸರುಂಟು ಮಾಡಿದರು. ನಂದೀಶ್ವರ, ಭವಾನಿ, ಹಸಿವು ಬಾಯಾರಿಕೆ ನಿವಾರಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ ದುಷ್ಟ ಮೊಸಳೆಗಳು ವಾಸ ಮಾಡುವಂತೆ ಮದ ಮೂರ್ಖರಿಗೆ ಮನೆ ಆಯಿತು ತಾಯಿ. ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಪತಿದೇವ? ಅದನ್ನು ಹೇಳಿದರೆ ಪ್ರಮಾದವಾಗುವುದು ಸತಿ. ಅದು ನಿನಗೆ ಮುಂದೆ ಗೊತ್ತಾಗುವುದು. ನಂದೀಶ್ವರ, ಕೇಂದ್ರಿಯ ಕಿನ್ನರಿ ಗೀತೆನು ಅದಾರು ನೋಡಿ ಹೇಳುವೆಯಾ? ತಾಯಿ, ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು. ತಂದೆಯಾದ ದಕ್ಷದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕಾಗಿ ಹೋಗುತ್ತಿರುವರು. ಅದಿರಲಿ ಪರಮೇಶ್ವರ, ಕಾರ್ಯಾರ್ಥವಾಗಿ ಶರವಣ ತೀರದಲ್ಲಿ ನಡೆದ ಶಿವಗಣಾಧೀಶ್ವರನನ್ನು ನೋಡಿಕೊಂಡು ಬರುನು. ಅಪ್ಪಣೆ ದಯ ಫಲಿಸು. ಸುಖಿಸು, ಸುಖವಾಗಿ ಶಿವಗಣಾಧೀಶ್ವರನ್ನು ಸೇರಿ ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಅಪ್ಪಣೆ ಆಗಲಿ ಪ್ರಭು. ಪರಮೇಶ್ವರ, ನಂದೀಶ್ವರನ ಮಾತು ಕೇಳಲಿಲ್ಲವೇ ಸ್ವಾಮಿ? ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರರು ದಕ್ಷಿಣಾಲಯಕ್ಕೆ ಹೋಗುವುದನ್ನು ನಾ ಬಲ್ಲೆನು. ಅಲ್ಲಿ ನೋಡು ದೇವ, ಆ ಗಗನ ಮಾರ್ಗದಲ್ಲಿ ಸುಂದರವಾದ ವಿಮಾನಗಳಲ್ಲಿ ಅನೇಕ ಗಂಧರ್ವ ನಾರಿ ಕಿನ್ನರಿ ಗೀತೆಯನ್ನು ಹಾಡುತ್ತಾ ಸಾಲು ಸಾಲಾಗಿ ದಕ್ಷಿಣ ಲೋಕದ ಕಡೆಗೆ ಹೋಗುತ್ತಿರುವುದು ದೇವ. ನೀ ನೋಡು ರಾಜೇಶ್ವರಿ, ನನಗೆ ಆ ಸಂಭ್ರಮ ನೋಡುವ ಅಗತ್ಯವಿಲ್ಲ. ಹೌದು, ನನಗೋಸ್ಕರವಾಗಿ ಬಡಿಗೆರೆ ಭಿನ್ನಾಣಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದನ ನನ್ನಪ್ಪ ದಕ್ಷ ದೇವ. ಆತನ ಮಗಳು ನಾನಲ್ಲವೇ ಸ್ವಾಮಿ? ಅದಾರಿಗೆ ತಿಳಿಯುತ್ತದೆ ನೀನು ದಕ್ಷ ಬ್ರಹ್ಮನ ಮಗಳೆಂದು. ಏನು, ನಾನು ದಕ್ಷ ಬ್ರಹ್ಮನಿಗೆ ಮಗಳಾಗದಿದ್ದರೆ ನನಗೆಲ್ಲಿಂದ ಬರಬೇಕು ಈ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರ ನಾರಿಯರು ನೋಡಿದ ಮೇಲೆ ಮಗಳು ತಂದೆ ಮನೆ ಸಂಭ್ರಮಕ್ಕೆ ಹೋಗಬಾರದೇ ದೇವ? ಭೂತೇಶ್ವರಿ, ಕಾಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆಯು ಕಾಗುಗಳ ಮರಿ ಆಗಿದ್ದರೆ ಆ ಕಾಗುಗಳು ಕೋಗಿಲ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ಸತಿ, ನೀನು ದಕ್ಷ ಬ್ರಹ್ಮನಿಗೆ ಮಗಳಾಗಿದ್ದರೆ ನಿನ್ನನ್ನು ಕರೆಯುತ್ತಿದ್ದನ ನಿಮ್ಮಪ್ಪ ದಕ್ಷ ಬ್ರಹ್ಮ. ಏನು, ನಾನು ದಕ್ಷ ಬ್ರಹ್ಮನಿಗೆ ಮಗಳಲ್ಲವೇ? ನೀವು ನನ್ನ ತಂದೆಗೆ ಜಾಮಾತರಲ್ಲವೇ? ಮಂಗಳ, ಆ ನಿನ್ನ ತಂದೆ ದಕ್ಷ ಬ್ರಹ್ಮನಿಗೆ ನೀನು ಮಗಳು ಅಲ್ಲ, ನಾನು ಜಾಮಾತನೂ ಅಲ್ಲ. ದೇವೋತ್ತಮ, ನನಗಿರೋ ಸಂತೋಷನ ಮುರಿದಿಕ್ಕಬೇಡ. ಗುರು ಮಂದಿರಕ್ಕೆ ಪಿತ ಮಂದಿರಕ್ಕೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬಹುದೆಂದು ನೀವೇ ಹೇಳಲಿಲ್ಲವೇ ಸ್ವಾಮಿ? ಹೌದು, ಆದರೆ ನಿನ್ನ ತಂದೆಯನ್ನು ಓರ್ವ ರಾಜಸದ ಅಹಂಕಾರಿ. ಕಾಡಿನಲ್ಲಿ ಇರುವ ದುಷ್ಟ ಮೃಗಗಳಿಗುಂಟು ಶಾಂತಿ, ಉತ್ತರದಲ್ಲಿ ವಾಸ ಮಾಡುವ ಸರ್ಪಗಳಿಗುಂಟು ಶಾಂತಿ. ಆದರೆ ನಿಮ್ಮಪ್ಪ ದಕ್ಷ ಬ್ರಹ್ಮನಿಗಿಲ್ಲ, ನಮ್ಮಲ್ಲಿ ಶಾಂತಿ. ಅಪ್ಪನ ವಿಷಯದಲ್ಲಿ ಏಕೆ ನೀವು ಇಷ್ಟೊಂದು ಅಶಾಂತಿಯಿಂದ ಮಾತನಾಡ್ತಿರೋದು ಸ್ವಾಮಿ? ಮಾತನಾಡಬೇಕಾದ ಸಂಭವ ಉಂಟು, ಮಾತನಾಡಿದನು ಮಹಾದೇವಿನಿ, ಮಾತನಾಡಿದನು. ಮರಿಗಡಿಸಿ ಕರೆತಿದೆ ಮತ್ತೊಂದು ನಾದ. ಆ ಕಿನ್ನರಿ ಗೀತೆಯು ನನ್ನ ಮನವು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು ದೇವ. ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತಿಗಟ್ಟಿ ಸೆಳೆಯುತ್ತಿರುವ ಕಾಲಪಾಸ. ಯಾವ ಪಾಶವಾದರೇನು? ತಂದೆ ಮನೆಯೆಂದರೆ ಹೆಣ್ಣು ಮಕ್ಕಳಿಗೆ ಚಿಕ್ಕರಿಂದಲೂ ಆಡಿ ಬೆಳೆದ ನಿವಾಸ, ಅದಕ್ಕಿಂತ ಪ್ರಿಯಾದ ಸ್ಥಳವಿಲ್ಲ. ಆದ್ದರಿಂದ ನಾನೀಗಲೇ ದಕ್ಷ ಲೋಕಕ್ಕೆ ಹೋಗಲೇಬೇಕು. ಅಡ ಬೇಡ ಸೀಳು ಸತಿ, ಅಡ ಬೇಡ.
ಅಟವೇಕೆ ಸತಿ ಕೇಳುನಿ ಅಟವೇಕೆ ಸತಿ ಕೇಳು ಕುಟಿಲತನ ವಿಜಯಕ್ಕೆ ನಿನಗೆ ಅಟವೇಕೆ ಸತಿ ಕೇಳುನಿ ತಾರಾ ಲೇಕೆ ನೀಲ ಜಾಸ್ತಿ तारा लेके नीला जाती तारा लेके नीला जाती तारा लेके नीला जाती तारा लेके नीला जाती तुम विवेक बताओ तो अटवेके कुटिलतन विजय के निलगे अटवेके ಅಟಗಳು ಗದ ನಿಂತಾಳೆ ಮತಿನು ತಂಗರಿಗೆಲ್ತೆ ಅಟಗಳು ಗದ ನಿಂತಾಳೆ ಮತಿನು ತಂಗರಿಗೆಲ್ತೆ ಗದಿ ಸಿರಿತದಿ ಮರ್ದೀವೆ ಗದಿ ಕಡಪದು ನಿನ್ನ ಅದಿ ಸಿರಿತದಿ ಮರ್ದೀವೆ ಗದಿ ಕಡಪದು ನಿನ್ನ ಗತಕರಣಿ ಕಿಟನ ನುಡಿ ಗದಿ ಕೆಡುವೆ ಗದಿಯರು ಗದಗರಣಿ ಪಿತನ ನುಡಿ ಗತಿ ಕೆಡುವೆ ಸತಿಯ ಬಿಡು ಗತಕರಣಿ ಪಿತನ ನುಡಿ ಗತಿ ಕೆಡುವೆ ಸತಿಯ ಬಿಡು ಗತಕರಣಿ ಪಿತನ ನುಡಿ ಗತಿ ಕೆಡುವೆ ವ್ರತಕರಣಿ ಪಿತನ ನುಡಿ ಗತಿ ಕೆಡುವೆ ಗತಿಯ ಬಿಡು ವ್ರತಕರಣಿ ಪಿತನ ನುಡಿ ಗತಿ ಕೆಡುವೆ ಸತಿಯ ಬಿಡು ವೃತ ಕೆಡುವ ಪದವರಿಗೆ ರತಿ ಕರುಣವ ತೋರಿಸುವೆ ಪಿತಾಂತರದಿ ಹಠವೇಕೆ ಸತಿ ಕೇಳು ಕುಟಿಲತನ ವಿಧೇಯಕ್ಕೆ ನಿನಗೆ ಹಠವೇಕೆ ಸತಿ ಕೇಳು ಹಠ ಬೇಡ ಸತಿ ನಮ್ಮಲ್ಲಿನ ವಿರೋಧವು ನಿನ್ನ ತಂದೆಗೆ ಅಪಾರವಾಗಿರುವುದು ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನಮ್ಮನ್ನು ಜಾಮಾತನೆಂದು ತಿಳಿಯದೆ ವೃಥಾ ವೈರತ್ವವನ್ನು ಗಳಿಸುತ್ತಿರುವನು ನಿಮ್ಮಪ್ಪ ದಕ್ಷ ಬ್ರಹ್ಮ. ಇದು ನನ್ನನ್ನು ಕಳಿಸಬಾರೆಂದು ಆಡುತ್ತಿರುವ ಬೈಲಾಂಡವರದ ಮಾತು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮವಿರುವುದು. ರಾಜೇಶ್ವರಿ, ಇದುವರೆಗೂ ನಿನ್ನ ಮನನವಿದೆಂದು ನಿಧಾನಿಸಿದ್ದೆ. ಕೇಳು, ನನ್ನ ಸತ್ಯ ಆಗ ಸಮಾರಂಭದಲ್ಲಿ ಮನ ಬದಲಾಯಿತು ನಿಮ್ಮಪ್ಪ ದಕ್ಷ ಬ್ರಹ್ಮನಿಗೆ. ಮನ ಬದಲಾಯಿತು. ಅಲ್ಲಿ ನಿಮಗಾದ ಅಗ್ರ ಪೂಜೆಯನ್ನು ನೋಡಿ ಸಂತೋಷ ಪಡಲಿಲ್ಲವೇ ನನ್ನಪ್ಪ ದಕ್ಷ ದೇವ? ಏನು ಸಂತೋಷ ಪಟ್ಟ ನಿಮ್ಮಪ್ಪ ದಕ್ಷ ಬ್ರಹ್ಮ ಬಹಳ ನಿಧಿಯನ್ನು ಬಳಸಿಕೊಂಡಿರುವ ಕಾಳಿಂಗ ಸರ್ಪಂದ ನಿಮ್ಮ ಅಪ್ಪನ ಜಿಜ್ಞಾಸೆಯನ್ನು ಜೀವಾತ್ಮನ ಸುತ್ತಿಕೊಂಡು ನಿಷ್ಠುರದ ನಿರಾರ್ಥಕ ಮಾತುಗಳಿಂದ ನನ್ನನ್ನು ಅತ್ಯಂದ್ರಾರ್ಕವಾದ ವೈರತ್ವದ ಮಾತುಗಳನ್ನು ಆಡಿದನು. ತಂದೆ ಮಾತಿಗೆ ಬೇಸರ ಪಡಬಾರದು ಭೂತೇಶ್ವರ. ಬಯಲಾನಂಬರದ ಮಾತಿಗೆ ಬೇಸರವೇನು ಭೂತೇಶ್ವರಿ? ಗಂಜಿತ ನಡುವ ಭವ್ಯ ಸತ್ಯಯಾಗದ ಪುಣ್ಯ ಪುರುಷರ ಮಧ್ಯದಲ್ಲಿ ಗಂಜಿಕ್ಕುವ ಸಮ್ಮಿಕ್ಕಳ ಅಗ್ನಿಜ್ವಾಲೆಯಂತೆ ನನ್ನನ್ನು ಬಗಳುತ್ತಿದ್ದ ದೇವೇಂದ್ರ ಸುನಾದಕನ ತಂದೆ ದಕ್ಷ ಬ್ರಹ್ಮನ ಕಠೋರವಾದ ಈ ಸಮಜ್ವಾಲ ಮಾತುಗಳನ್ನು ಕೇಳಿ ಉಕ್ಕಿ ಬರುತ್ತಿದ್ದ ಮಂಗಳನಾದವನ್ನು ಮರಮಾಚಿತು. ಸತಿ ಭೃಗು ಅಲ್ಲದ ಮತ್ತಾರೋ ನನ್ನ ಮಾತನಾಡಿಸಲಿಲ್ಲ. ಆದರೆ ನಿನ್ನಲ್ಲಿನ ಬಾಂಧವ್ಯ ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳಿರಿಸಿತು. ಆ ದಿವ್ಯ ಸಾಲಿ ದೇವೋತ್ತಮ, ಇಂಥ ಅನಿವಾರ್ಯಗಳು ಒಂದು ಸಂಸಾರದಲ್ಲಿ ಯಥೆಷ್ಟು ನಡ್ತು ಹೋಗುವು. ಅದು ಬಾಂಧವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಈ ಜಗತ್ತಿನ ಸಂಸಾರ ಚಿಕ್ಕದೋಡೇನಾದ ನೀನೇ ಹೀಗಾದ ಮೇಲೆ ಇತರರು ಮಾಡೇನು ದೇವ? ಆದಿಶಕ್ತಿ, ಯುದ್ಧ ರಂಗದಲ್ಲಿರಿತವಾದ ಶಸ್ತ್ರಗಳನ್ನು ಉಂಟಾದ ಗಾಯದ ನೋವನ್ನಾದರೂ ಸಹಿಸಬಹುದು. ಆದರೆ ನಿಮ್ಮಪ್ಪ ದಕ್ಷಬ್ರಹ್ಮನ ಮಾತೆಂಬ ಹರಿತವಾದ ಅಲುಗು ನನ್ನೊಡವನ್ನು ತಾಗಲು ಉಂಟಾದ ಗಾಯದ ನೋವನ್ನು ಸಹಿಸಲಾರದೆ ನನ್ನ ಉದರಾಗ್ನಿಯು ದಗ್ಗನ ಉರಿಯುತ್ತಿರುವುದು ಹೇಗೆ? ಇದನ್ನು ತಿಳಿದ ದಕ್ಷ ಬ್ರಹ್ಮನು ಪಾಷಾಣ ಹೃದಯನಾಗಿ ತನ್ನ ಸಹಮಿತ್ರನಾದ ಭೃಗುದೇವನ ಕುತಂತ್ರದ ಮಾತುಗಳನ್ನು ಕೇಳಿ ಮಾರಣ ಮಹಾಯಜ್ಞವನ್ನು ಹೂಡಿ ನನ್ನನ್ನು ಕೊಲ್ಲಲು ಅಣಿ ಮಾಡುತ್ತಿರುವನು. ಮಾರಣ ಮಹಾಯಜ್ಞ
ಮಾರಣ ಮಹಾಜ್ಞಾನ ಹೂಡುವರು ಯಾರು? ಕರ್ಮದನು ಬಂದನು ವಜ್ರದಿಂದ ಬಂದಿರಲ್ಲ, ಬ್ರಹ್ಮಾಂಡವನ್ನು ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮದಲ್ಲಿ ಬಂಧಿಸಲ್ಪಟ್ಟ ಕಪಾಲ ಪಾತ್ರಗಳೇ ಕೃತ್ಯಂಬ ದಿವ್ಯ ಪಾತ್ರೆ. ಪಂಚಭೂತಗಳಿಂದ ಕೂಡಿದ ಹೋಮಾಗ್ನಿ ಕುಂಡದಲ್ಲಿ ದಕ್ಷ ಬ್ರಹ್ಮನಂತ ಸಾವಿರಾರು ಕರ್ಮ ಬಂಧಿತರು ಬುಗಿಲೆದ್ದು ಭಸ್ಮವಾಗುವಾಗ ಮಾರಣ ಮಹಾಜ್ಞಾನ ಹೂಡುವರು ಯಾರು? ನಾನಲ್ಲವೇ? ಇದನ್ನು ತಿಳಿದಿದ್ದರೂ ವಿವೇಕ ರಹಿತನಾದ ನಾನು ನಿಮ್ಮಪ್ಪ ದಕ್ಷ ಬ್ರಹ್ಮ. ಆ ವಿವೇಕಿಯಾದಪ್ಪನಿಗೆ ವಿವೇಕನು ಹೇಳಿದಕ್ಕೋಸ್ಕರವಾದರು ನನ್ನ ತಂದೆ ಮನೆಗೆ ಹೋಗಬಾರದೆ ದೇವ. ಹಠ ಬೇಡ ಸತಿ. ಆಹ್ವಾನ ಇದ್ದಿದ್ದರೆ ಹೋಗಬಹುದಾಗಿತ್ತು. ಆಹ್ವಾನ ಇಲ್ಲದೆ ಹೋಗುವುದು ಆತ್ಮಹತ್ಯೆಗೆ ಸಮಾನ. ಅದು ಅಲ್ಲದೆ ಆ ದಕ್ಷ ಬ್ರಹ್ಮನಿಗೆ ನಿನ್ನ ಮಾತುಗಳು ಹಿತಕರವಾಗಿ ತೋರುವುದಿಲ್ಲ. ನೀನಲ್ಲಿ ಹೋದರೆ ಆನಿ ತಪ್ಪಲು ತಪ್ಪಲು ತಪ್ಪಲು. ಶಂಕರ, ಪರಮೇಶ್ವರ, ತಂದೆ ನಿರಾಕರಿಸಿದ್ರೆ ಏನಾಯ್ತು? ತಾಯಿಯಾದ ವೇದವತಿ ಇಲ್ಲವೇ? ನನ್ನ ಹಿರಿಯ ಸಹೋದರಿಯಾದ ರೋಹಿಣಿ ಪುರುಷೋತ್ತರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ನೀ ಹೇಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಸಕಲ ಸುರರೆಲ್ಲ ಸಾಗುತಿಯರೆಲ್ಲ ತಾಳಮೇಳದಲ್ಲಿ ಹೃದಯ ಕಲಕುತ್ತಿದೆ, ಎನ್ನ ಕರೆಯುತ್ತಿದೆ ಮಂತ್ರಘೋಷದಲ್ಲಿ. ಸಂತಸ ಎದೆಯಲಿ ಸಂಭ್ರಮ ಕಣ್ಣಲಿ ಸ್ವಾಮಿ. ಸಂತಸ ಎದೆಯಲಿ ಸಂಭ್ರಮ ಕಣ್ಣಲಿ. ನಿನ್ನ ಸತಿ ನಾನು, ನನಗೆ ಭಯವೇ ಲೋಕ ಮಾತೆ ನಾನು. ನೀಡು ಅಭಯವನ್ನು ಹೋಗಿ ಮಾಯವು ಕರುಣೆ ತಾನಿ ನೀನು. ಹೋಗಲನುಮತಿಯು ನೀಡು ಶಿವನೇ ಎನ್ನ ಮನದಾಸೆಯ. ಶಿವನೇ ನೀನೊಲ್ಲೆಯ, ಹರನೇ ನೀನೊಲ್ಲೆಯ, ಶಿವನೇ ನೀನೊಲ್ಲೆಯ. ಹೇ ಶಂಕರ, ನಾ ಮಾಡಿದ ಅಪರಾಧವಾದರೇನು? ನಿನಗಾದ ಅಪಜಯವೋ ನನಗಲ್ಲವೇ? ಮಾತನಾಡು ಮಹಾದೇವ. ಮಾನು ನೀ ಮನದಾಸನು, ಮುನಿಸಿಲ್ಲದೆ ಮನಸ್ಸಿ ನಿನ್ನ ಧರ್ಮಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದು ನಮ ಎಂದು ನಮಿಸುವೆನು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜರಾಜೇಶ್ವರಿ. ರಾಜರಾಜೇಶ್ವರಿ ಮಹಾಯಜ್ಞದಲ್ಲಿ ಫಲವಿಲ್ಲ, ಸತಿ ಮಹಾಯಜ್ಞದಲ್ಲಿ ಫಲವಿಲ್ಲ. ಸತಿ ಮಹಾಯಜ್ಞದಲ್ಲಿ ಫಲವಿಲ್ಲ. ಮಹಮಥಾಂದ ನಿನ್ನ ಪಿತ ದಕ್ಷ ಯಜ್ಞಕ್ಕೆ ಹೋಗದಿರುತ್ತ ಹೋಗದಿರುತ್ತಾಯೇ ಹೋಗದಿರುತ್ತಾಯೇ ಅಮ್ಮ. ಸತಿ ದಕ್ಷಿಣ ಮಾಡುತ್ತಿರುವ ಯಜ್ಞಕ್ಕೆ ಹೋಗಬೇಡ. ಅಲ್ಲಿಗೆ ಹೋದ್ರೆ ನಿನಗೆ ಹಾನಿ ತಪ್ಪದು ತಪ್ಪದು ತಪ್ಪದು. ಎಚ್ಚರ! ಶೀಲವಾಣಿಯಲ್ಲಿ ನೋಡ್ತಿರೋ ತಾಂಡವ ಮೂರ್ತಿ, ನನಗೆ ಹಾನಿ ಬರುವುದೆಂದು ಮಾತನಾಡಿದ್ರು ನೀನು ಮಹಾದೇವನು. ನನಗುಂಟೆ ಹಾನಿ ದಕ್ಷ ಲೋಕದಲ್ಲಿ.
ಅಥವಾ ಮತ್ತೊಬ್ಬ ದೇವನಲ್ಲಿ. ನೋಡಿದ ದೇವ ನನ್ನ ಮಹತ್ತರವಾದ ರೂಪವನ್ನು ಬ್ರಹ್ಮ ವಿಷ್ಣು ಸದಾಶಿವರು ಒಟ್ಟುಗೂಡಿ ಬಂಧಿಸಿಬಿಟ್ಟಿರುವ ನನಗೆ ಧಿಕ್ಕಾರವೇ ಅಥವಾ ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ? ಶಂಕರ ಪರಮೇಶ್ವರ, ದಕ್ಷ ಲೋಕಕ್ಕೆ ಹೋಗಲು ನನಗೆ ಅನುಮತಿಯನ್ನು ಕೊಡು ಸ್ವಾಮಿ. ಕೈ ಸನ್ನಿಂದ ನನ್ನನ್ನು ಹೋಗು ಎಂದು ಹೇಳುತ್ತಿರುವೆಯ? ಕೈ ಸನ್ನಿಯೇ ಕೈಲಾಸಪತಿ. ಹಾಗೆ ಅದೇ ನನಗೆ ಆಶೀರ್ವಾದ ಎಂದು ತಿಳಿದು ನಾನಿನ್ನು ಹೋಗಿ ಬರುತ್ತೇನೆ. ಕಂದ ನಂದೀಶ್ವರ, ನಂದೀಶ್ವರ, ಅಷ್ಟು ಮಹಾಕೋಟಿ ಗಣಾಧೀಶ್ವರನ್ನು ಈಗಲೇ ಬರಮಾಡು. ನನ್ನಪ್ಪ ದಕ್ಷದೇವನ ಯಜ್ಞ ಸಮಾರಂಭಕ್ಕೆ ನಾನು ಹೋಗಬೇಕಾಗಿರುವುದು. ಅಪ್ಪಣೆ ಆಗಬಹುದು. ಪರಮೇಶ್ವರ, ಶಂಕರ, ಏಕೆ ಸ್ವಾಮಿ ಮಾತನಾಡು ಶಂಕರ. ಸ್ವಾಮಿ ಪರಮೇಶ್ವರ, ಶಂಕರ, ಪರಮೇಶ್ವರ, ರಮಣಿ ಪ್ರಿಯ ರಮಣಿ, ರಮಣಿ ಪ್ರಿಯ ರಮಣಿ, ಸದಿನಲಿಯುವ ಬಾರೇ ಆರೇ.
ಚಂದದ ಚೆಲುವೆಯು ನೀ ಬಾರೇ ಅಂದದ ಮಧುವಿನ ಮಧುತಾರೆ ಚಂದದ ಚೆಲುವೆಯು ನೀ ಬಾರೇ ಅಂದದ ಮಧುವಿನ ಮಧುತಾರೆ ಏತಕ್ಕೆ ನಿನಗೆ ಈ ಪರಿಮೌನ ಓ ಏತಕ್ಕೆ ನಿನಗೆ ಈ ಪರಿಮೌನ ಬಾರೆ ನನ್ನ ಪ್ರಿಯರ ಬಾರೆ ನನ್ನ ಪ್ರಿಯರಮಣಿ ಬಾರಮಣಿ ಪ್ರಿಯರಮಣಿ ಬಾರಮಣಿ ಪ್ರಿಯರಮಣಿ ಸರಸದಿನಲಿಯುವ ಬಾರೆ ಬಾರೆ ನೀಲಿಯ ಬಾಲಿನ ಬೆಳ್ಳುಗಿಲೇ ನವಿಲಿನ ನಾಟ್ಯದ ಕರೆಯೋಲೆ ನೀಲಿಯ ಬಾಲಿನ ಬೆಳ್ಳುಗಿಲೇ ನವಿಲಿನ ನಾಟ್ಯದ ಕರೆಯೋಲೆ ಏತಕ್ಕೆ ನಿನಗೆ ಈ ಪರಿಮೌನ ಏತಕ್ಕೆ ನಿನಗೆ ಈ ಪರಿಮೌನ ಓ ಬಾರೆ ನನ್ನ ಪ್ರಿಯರಮಣಿ ಬಾರೆ ನನ್ನ ಪ್ರಿಯರಮಣಿ ಬಾರಮಣಿ ಪ್ರಿಯರಮಣಿ ಬಾರಮಣಿ ಪ್ರಿಯರಮಣಿ ಸರಸದಿನಲಿಯುವ ಬಾರೆ ಬಾರೆ ಯೌವನ ಬಾಳಿನ ಬಂಬಾಳೆ ನೀಲಿಯ ಬಾಲಿನ ಬೆಳ್ಮುಗಿಲೆ ಯೌವನ ಬಾಳಿನ ಬಂಬಾಳೆ ನೀಲಿಯ ಬಾಲಿನ ಬೆಳ್ಮುಗಿಲೆ ಏತಕ್ಕೆ ನಿನಗೆ ಈ ಪರಿಮೌನ ಏತಕ್ಕೆ ನಿನಗೆ ಈ ಪರಿಮೌನ ಓ ಬಾರೆ ನನ್ನ ಮಧುಮಾರಿ ಬಾರೆ ನನ್ನ ಮಧುಮಾರಿ ಬಾರಮಣಿ ಪ್ರಿಯರಮಣಿ ಬಾರಬಡಿ ಪ್ರಿಯರಮಣಿ ರಸದಿನಲಿಯುವ ಬಾರೆ ಬಾರೆ ಪದ್ಮ ದಕ್ಷ ಪ್ರಾಣೇಶ್ವರ, ಅಲ್ಲಿ ನೋಡಿ ನಮ್ಮ ತಂದೆ ಮನೆಯ ವೈಭವವನ್ನು. ಅಲ್ಲಿಗೆ ತಾನೇ ಬಂದಿರುವುದು ಪದ್ಮ. ಅಲ್ಲಿಗೆ ತಾನೇ ಹೋಗುತ್ತಿರುವುದು ಪದ್ಮ. ಪ್ರಾಣೇಶ್ವರ, ನಾನು ನಮ್ಮ ತಂದೆ ಮನೆಗೆ ಹೋಗುವ ದಕ್ಷಲೋಕದ ವೈಭವವನ್ನು ದಕ್ಷಲೋಕದ ಹೋಗುತ್ತಿರುವ ಋಷಿಗಳು ಅದೆಷ್ಟು ಸಂಭ್ರಮದಿಂದ ಹೋಗುತ್ತಿರುವರೋ ಆ ಋಷಿಗಳು ನಿನ್ನ ಸಂತೋಷವೇನು ಪದ್ಮ? ಪ್ರಪಂಚವೇ ಸಂತೋಷ ಪಡುತ್ತಿರುವುದು ದಕ್ಷಲೋಕದ ವೈಭವವನ್ನು. ಪ್ರಾಣೇಶ್ವರ, ನಾನು ನನ್ನ ತಂದೆ ಮನೆಗೆ ಹೋಗುವ ಮುಂಚೆ ನನ್ನ ಮನವು ಸಮುದ್ರದಲ್ಲಿ ತೇಲಾಡುತ್ತಿರುವುದು. ದೇವಿ, ದಕ್ಷಲೋಕಕ್ಕೆ ಹೋಗುತ್ತಿರುವ ದಾರಿಯಲ್ಲಿ ಅದೆಷ್ಟು ಸಂಭ್ರಮದಿಂದ ಹೋಗುತ್ತಿರುವರೋ ಆ ಋಷಿಗಳು ಅತ್ತ ನೋಡು ಪದ್ಮ, ಕಾಲಭೈರವನು ಮೃತ್ಯುವನ್ನು ನುಂಗುವನೋ ಏನೋ ಎಂಬಂತೆ ಉರಿ ನೇತ್ರದ ಜ್ವಾಲೆಯು ಉರಿ ನೇತ್ರವನ್ನು ಹೋಮಾಗ್ನಿಯ ಜ್ವಾಲೆ ಯಜ್ಞದ ಕವಟವಧೂ ವಸುದೇವಿ. ಎಷ್ಟೇ ಆದರೂ ನನ್ನ ತಂದೆಯ ಮನೆಯಲ್ಲವೇ, ನನಗಿಂತ ಮುಂಚೆ ನನ್ನ ಸಹೋದರಿಯು ಹೊಡೆದಿರುವರು. ಯಕ್ಷ ಗಂಧರ್ವರಿಗೆ ರಾಜನಾದ ನಿನ್ನ ತಂದೆಯ ದಕ್ಷದೇವನು ನನಗೆ ಮಾತ್ರ ರಾಜನಲ್ಲ. ರಾಜನಲ್ಲದೆ ಮತ್ಯಾರು? ಮಾವನನ್ನು ರಾಜನೆನ್ನಬಹುದೇ? ಕ್ಷಮಿಸಿ ಪ್ರಾಣೇಶ್ವರ,
ನಡೀರಿ ಕಾಲವಾಯಿತು ಹೋಗೋಣ. ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ, ಏತಕ್ಕೆ ಚೀಕರೆ ನನ್ನೊಲವಿನ ಅಪ್ಸರೆ. ಏತಕ್ಕೆ ಚೀಕರೆ ನನ್ನೊಲವಿನ ಅಪ್ಸರೆ. ಒಲವಿನಲ್ಲಿ ನನ್ನೊಲವಿನಲ್ಲಿ ಹೃದಯ ಆಡಿದೆ. ಒಲವಿನಲ್ಲಿ ನನ್ನೊಲವಿನಲ್ಲಿ ಹೃದಯ ಆಡಿದೆ. ಓ ಪ್ರಿಯತಮೇ, ಓ ಪ್ರಿಯತಮೇ, ಕಾಮನ ಬಿಲ್ಲನ್ನು ಆತುಬ ಬಾಲೆ ಅಲ್ಲೇ ಆದಿಗೆ. ಪ್ರೇಮದ ದೇವಿಗೆ ಹೃದಯವನರ್ಪಿಸಿ ಪೂಜೆಯ ಪಾಡುವೆ. ಕಾಮನ ಬಿಲ್ಲನ್ನು ಆತುಬ ಬಾಲೆ ಅಲ್ಲೇ ಆದಿಗೆ. ಪ್ರೇಮದ ದೇವಿಗೆ ಹೃದಯವನರ್ ಜಯ ಮಾಡುವೆ. ಅಂತರಂಗ ಸತಿಯೇ ಒಲವಿನ ತಾರೆಯೇ, ಅಂತರಂಗ ಸತಿಯೇ ನನ್ನೊಲವಿನ ತಾರೆಯೇ. ಆಯತನು ಆಯತನು ಆರೇ ಬೇಗನೆ. ಆಯತನು ನೋಯತನು ಬಾರೇ ಬೇಗನೆ. ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ. ವಂದನದ ಯಜ್ಞದೊಳ್ ಆ ಈ ವಜ್ರಬಂಧನದ ಯಜ್ಞದೊಳ್ ಪ್ರಜ್ವಲಿಸಿರುವ ಭಯಂಕರ ಭೈರವಿಯ ಗೋಸದಿಂ ಆ ವಜ್ರ ಮುಕುಟಾಂಬಯ ಭಜಿಸಿ ವಜ್ರ ಮುಕುಟಾಂಬಯ ಭಜಿಸಿ ವಜ್ರ ಮುಕುಟಾಂಬಯ ಭಜಿಸಿ ಸಂಧಿಸುವೆನು ದುರ್ಜಟಿಯನು ಮಹಾ ಯಜ್ಞದೊಳ್. ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂದಿರದ ಮಹಾಶಕ್ತಿ ಭೈರವ ಪರಮಾಣು ಬ್ರಹ್ಮವೇರಿರುವಾಗ ಬ್ರಹ್ಮಾಂಡ ಅಧಿನಾಯಕನೆಂದು ಹೆಸರಾಂತ ಧಿಕ್ಕಾರವ ಓ ಬಂಡ ಪರಶಿವನಿಗೆ. ಭೃಗುದೇವರ ಮಂತ್ರೋಪಚಾರ, ಬ್ರಹ್ಮ ಝಾಳವೆ ಮುಂತಾದ ಅದ್ಭುತ ಪ್ರಕ್ರಿಯೆಗಳು ಕೂಡಿದ ಧಿಕ್ಕಾರವ
ಈ ದಕ್ಷ ಬ್ರಹ್ಮನಿಂದ ಒಬ್ಬಂದು ಪರಶಿವನಿಗೆ ಭೃಗುದೇವ ಸಾಂಗವಾಗಿ ನೆರವೇರಿಸಲೇ ಈ ಯಜ್ಞ ಸಮಾರಂಭ. ಬಾಪು ಬಾಪು ಅಂತಾಹಿ ನೆನದ ಕ್ಷಣದಲ್ಲೇ ಕಣ್ಣಿಗೆ ಕಾಣುವ ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿಸುವ ಈ ಭೃಗುದೇವನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ನೈಋತ್ಯದಲ್ಲಿ ಹುಟ್ಟಿದ ಮೇಘ ಮಾರುತನು ಕಾರ್ ಮಾಡುವನ್ನು ಸಂಧಿಸಿ ಮಿಂಚುಗುಡಿನಿಂದ ಹುಟ್ಟಿದ ಮಳೆಯು ತನ್ನ ಇಚ್ಛೆಯಂತೆ ಬೋರ್ ಕರೆದು ಸುರಿಯುವಾಗ ಸಣ್ಣ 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 ಮಂದಿರಗಳು ತಡೆಯಲು ಸಾಧ್ಯವೇ? ಅಂತೆ ನಿರ್ವಿಘ್ನಿತವಾದ ಈ ದಕ್ಷ ಮಾರಣ ಮಹಾಯಜ್ಞವನ್ನು ತಡೆಯುವರು ಯಾರು? ಬಾಪು ಬಾಪು ಜಟಾಧಾರಿ ನೀನಲ್ಲ, ನನ್ನ ಹಗ್ಗ ಪೂಜನಾದ ಗುರುದೇವ ಚಾಲ ಬ್ರಹ್ಮ. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನು ಬ್ರಹ್ಮದೇವ? ಭವಾನಿ ಅರಸನಿಗೆ ವಿರೋಧವಾದ ಯಜ್ಞವು ಎಂದಿಗೂ ಫಲಿಸದು. ಭವಾನಿ ಭವಾನಿ ಯಾರು? ಅವಳ ಅರಸನ್ ಯಾರು? ಭವಾನಿಯೇ ನಿನ್ನ ಮಗಳು, ಅವಳ ಅರಸನೇ ನಿನ್ನ ಜಾಮಾತನಾದ ಪರಶಿವನು. ಅವನ ಪರಮೇಶ್ವರ ಅವನನ್ನು ಜಾಮಾತನಾದ ಪರಶಿವನಿಗೆ ಈ ಯಜ್ಞದಾಸೆ. ದಕ್ಷ ಬ್ರಹ್ಮ ಭೃಗುವಿನ ಮಾತನ್ನು ನಂಬಿ ಹಾಳಾಗಬೇಡ. ಪರಶಿವನಲ್ಲಿ ಹಠವಿಡಿದು ಹಾಳಾದವರು ಹಲವರುಂಟು. ವಾಣಿದವ ಹಳೆ ಜನ್ಮಾಸ್ತ್ರಿಗಳನ್ನು ಧರಿಸುವ ವೈದಿಕ ಪಿತಾಮಹನೆಂದು ಸಹನೆಯಿಂದ ಸುಮ್ಮನಿರುವನು. ಇಲ್ಲವಾದರೆ ನನ್ನ ತಪಹಾಗ್ನಿ ಜ್ವಾಲೆಗೆ ಅವಿರ್ಭಾಗವಾಗಿ ಮಾಡಿಬಿಡುವನು. ಎತ್ತರ ಅವರೊಡನೆ ಮೋತೆಯನ್ನು ಬುರುಗುದಾವ ಈ ಸಾಂಗವಾಗಿ ನೆರವೇರಿಸು ಈ ಯಜ್ಞ ಸಮಾರಂಭವನ್ನು. ಅದರ ವೈಭವ ನೋಡಿ ಸುರಗಂಧರ್ವರು ಸಂತೋಷ ಪಡಲಿ. ಚಾಲ ಬ್ರಹ್ಮ ಅವನೇಕೆ ಬರಲಿಲ್ಲ? ಆ ನಾರಾಯಣನು ನಮ್ಮ ಯಜ್ಞ ಸಮಾರಂಭಕ್ಕೆ ಬರೇಳಿದನು, ಏಕೆ ತಡೆ ಮಾಡಿದನು? ನಾ ಬೇರೆ ಕಾಡೆ. ನೀ ಬರುವಾಗ ಜನಾರ್ದನ ಏನೆಂದು ಹೇಳಿದ? ಬಹುವಿದಿಂದ ಮನ್ನಿಸಿ ಖಂಡಿತವಾಗಿ ಬರುತ್ತೇನೆ ಎಂದು ಹೇಳಿದರು. ಬಂದನ ಜನಾರ್ದನ ಮೂರ್ತಿ ಬಾ ನಾರಾಯಣ, ನಮ್ಮ ಯಜ್ಞ ಸಮಾರಂಭದಲ್ಲಿ ಸಾಂಗವಾಗಿ ನೆರವೇರಿಸು. ದಕ್ಷ ಬ್ರಹ್ಮ, ಅದಿರಲಿ, ದದಿಸಿ ಮಹರ್ಷಿಗಳು ಬಂದಿರೋ ನನ್ನ ಕರೆಸಿದೆಯಲ್ಲ, ಎಲ್ಲಿ ಯಜ್ಞ ಸಮಾರಂಭದಲ್ಲಿ ಕಾಣುತ್ತಲಿಲ್ಲವಲ್ಲ? ಅವನೇಕೆ? ಅವನೇನು ಪೂಜ್ಯನು? ದದಿಸಿಗಿಂತ ಪೂಜ್ಯನಾದ ಋಷಿ ಇಲ್ಲ, ಮಹಾದೇವನಿಗಿಂತ ಅಧಿಕವಾದ ದೇವನಿಲ್ಲವೆಂದು ವೇದಗಳು ಕೈ ಎತ್ತಿ ಸಾರುತ್ತಿವೆ. ಜನಾರ್ದನ ವೇದಗಳನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು ಹೇಳು ನಿನ್ನ ಗೊಡ್ಡು ಗಣಗಳಿಗೆ ನಿನ್ನ ಕೈಲಾಸದಲ್ಲಿ. ದಕ್ಷ ಬ್ರಹ್ಮ, ದದಿಸಿ ಮಹರ್ಷಿಗಳು ಬಂದಿರೋ ನನ್ನನ್ನು ಕರೆಸಿದೆಯಲ್ಲ, ಎಲ್ಲಿ ಕಾಣುತ್ತಲೇ ಇಲ್ಲವಲ್ಲ? ಈ ಮಹಾಯಜ್ಞಕ್ಕೆ ದದೀಚಿಯನ್ನು ಯೋಗ್ಯನಲ್ಲ. ಅದರ ಸಂಶಯವೇನು ದಕ್ಷ ಬ್ರಹ್ಮ? ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರೋ ಬಿದಿರು, ಸುಂದರವನದಲ್ಲಿ ಬೆಳೆದಿರೋ ಬಾಳೆಯು ಒಂದ ಫಲ ಬಿಟ್ಟು ಹಣ್ಣಾದರೆ ಅದಕ್ಕೆ ಕೇಳು ತಪ್ಪದು. ಹಾಗೆಯೇ ಗರ್ಭವತಿಯಾದ ನಳ್ಳಿಯು ಕರ್ಮವೆಂಬ ನಿನ್ನ ಫಲವು ಹಣ್ಣಾಯಿತು. ದದಿಚಿರದ ನಿನ್ನ ಯಜ್ಞಶಾಲೆ ಗರ್ಭವತಿಯಾದ ನಳ್ಳಿಯಂತೆ ನಾಶವಾಗುತ್ತು. ದಕ್ಷನೊಡನೆ ಮಾತೇನು ನಾರಾಯಣ? ಯಜ್ಞದೇವನಾದ ನನ್ನೊಡನೆ ಮಾತನಾಡು. ಆ ವಿಚಾರ ನಿನಗೇಕೆ ಭೃಗುಮುನಿಯೇ? ನೀ ದಯವೋ ಆದಿದಯವೋ ಅದ್ಯಾರಿಗೆ ತಿಳಿದಿದೆ? ದಕ್ಷ ಬ್ರಹ್ಮ, ನಿಲ್ಲಿಸು ಯಜ್ಞವನ್ನು. ಕಷ್ಟರಿ ಸಾಕು, ಬಾಯಿ ಮುಚ್ಚು. ಇಲ್ಲವಾದರೆ ನಿನಗೆ ತಕ್ಕ ಪ್ರಾಯಶ್ಚಿತ್ತವಾಗುವುದು ಎಚ್ಚರ. ಪ್ರಾಯಶ್ಚಿತ್ತದ ಮೊದಲು ನಾದವನ್ನು ಕೇಳಿದ್ಯಾ? ಸತಿಯು ಇತ್ತಲೇ ಬರುತ್ತಿರುವಳು. ಆದ್ದರಿಂದ ನನಗೇನಾಗಬೇಕು? ಯಜ್ಞ ಕಾರ್ಯದಲ್ಲಿ ಮುಂದುವರಿ ಭೃಗುದೇವ ಎಪ್ಪುಲಿಯು ನಾಲಿಗೆ ಒಂಬಡೆದಂತೆ ಯಜ್ಞೇಶ್ವರ ಹೋಗರು ಬೆಳೆದಲಿ.
ಓಂ ಕಾಳಿಕಾ ಶಕ್ತಿಯೇ ನಮಃ ಭೈರವ್ಯೇ ಸ್ವಾಹ ಓಂ ಚಂಡಿಕಾ ಶಕ್ತಿಯೇ ನಮಃ ಆಶಿನಿಯೇ ಸ್ವಾಹ ಓಂ ಕಾಳಿಕಾ ಶಕ್ತಿಯೇ ನಮಃ ಭೈರವ್ಯೇ ಸ್ವಾಹ. ಅಪ್ಪ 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 ಓ ಸತಿ, ಅಕ್ಷಮಾಲಾಭರಣನನ್ನು ನಿಲ್ಲಿಸಬೇಡ. ದಕ್ಷದೇವನನ್ನು ಬಲಾತ್ಕರಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷದೇವನು ನಿನ್ನ ಭಾಗ್ಯದ ದೈವ. ದಕ್ಷದೇವನು ನಿನ್ನ ಭಾಗ್ಯದ ಭೃತ್ಯ. ರಕ್ತಂಜಯನಲ್ಲಿ ವಾಯುರವ ಬೇಡ ಪಿತ. ಯಜ್ಞವೇಲೆ ಬೇಡ ಸತಿ. ಅತಿ ನಿಂದೆಯನ್ನು ಮಾಡುವ ದೋಷಿ. ಈತನಿಗೆ ಮಾಡಿದ ದೂಷಿ. ವರಶಿವನನ್ನು ಮರೆತ ಘಾತಕ. ವರ ತಂದೆನ ಮರೆದ ಘಾತಕಿ. ನೀನು ನನ್ನ ತಂದೆ ಅಲ್ಲ. ಏನಂದ? ಇನ್ನೊಂದು ಬಾರಿ ಹೇಳು. ನೀನು ನನ್ನ ತಂದೆ ಅಲ್ಲ, ತಂದೆ ಅಲ್ಲ, ತಂದೆ ಅಲ್ಲ. ನಾನು ನಿನ್ನ ತಂದೆ ಇಲ್ಲವೇ? ಹಾಗಾದರೆ ಹೇಳು, ನೀನು ನನ್ನ ಮಗಳೇ ಅಲ್ಲ. ದಕ್ಷ, ಸೋದಿ, ಈ ನಿನ್ನ ಯಜ್ಞ ಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ಇಲ್ಲಿ ಕುಳಿತಿರುವ ವಿಷ್ಣು ಮೊದಲಾದ ದೇವತೆಗಳಿಗೆ, ನೀನು ಮಾಡ್ತಿರೋ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳೆತಿರೋ ಯಜ್ಞೇಶ್ವರಿಗೆ ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ. ಈ ಕನದಿಸಿ ರಬಚ್ಛೇದಿಕ್ಕೆ ಈ ಕನದಿಸಿ ರಬಚ್ಛೇದಿಕ್ಕೆ ಹಳರಾಂತುಗಳೆಂಬ ಈ ಕನದಿಸಿ ರಬಚ್ಛೇದಿಕ್ಕೆ ಹಳರಾಂತುಗಳೆಂಬ ಹರದಿ ದಾರಿದಳ ತಲುಪುವ ಗಂಟದೆ ಹಳರಂತಾಗದೆ ದುರಾತ್ಮಗಳ ವಿರೋಧಿಗಳ ಶಿವಕುಲವ ಈ ಕರದಿಸಿ ರವ ಸೇರಿದ್ದೆ ಈ ರವ ಸೇರಿದ್ದೆ ವಿಧ ವಿಧ ಬರದಳು ಹೃದಯದ ಮದವ ಹರಿಸಿದು ಈ ಕರದಿ ಶಿವಕುಲವ. ವಿಧ ವಿಧ ಬರದಳು ಹೃದಯದ ಮದವ ಹರಿಸಿದು ಈ ಕರದಿ ಶಿವಕುಲವ. ಕಠೋರ ಹೃದಯಗಳ ಭೇದಿಸುವೆನು ಕಠೋರ ಹೃದಯಗಳ ಭೇದಿಸುವೆನು ಕಟ್ಟಿತ್ರದಲ್ಲಿ ಶಿವಕುಲವ ಈ ಕರದಿ ಶಿರವ ಹಳರಾಂತುಗಳೆಂಬ ಈ ಕರದಿ ಶಿರವ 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 ಯಜ್ಞಕ್ಕೆ ಇನ್ನರದ ಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶನಲ್ಲವೇ ಈ ದಕ್ಷ ಬ್ರಹ್ಮ ಯಜ್ಞ ಅಧಿಕಾರಿ ಅಲ್ಲಿ ಕುಳಿತ ಗುರುದೇವ ದಕ್ಷ ಭಯಂಕರವಾದ ಕಾಡಿನಲ್ಲಿ ರಭಸಿದ್ದು ಹರಿತಿರೋ ನದಿಗಳೆರಡು ತನ್ನಿಚ್ಛೆ ತೆರೆದು ಯಾ ಪರ ಎಡನ್ನು ಕೆರೆಸಿಕೊಂಡಂತೆ ದಕ್ಷ ಭೃಗು ಎಂಬ ನದಿಗಳು ಯಾ ಪರ ಎಡನ್ನು ಕೆರೆಸಿಕೊಂಡು ನಾಶವಾಗಬೇಡ. ಊರ್ತಳೆ ಯಾವ ಮಹಾವೀರನು ಒಂದು ಧರ್ಮವನ್ನು ಸಾರ್ಥಕಪಡಿಸಬೇಕು ಎಂಬ ವಿಲಾಸದಿಂದ ಒಂದು ಭಯಂಕರವಾದ ನಕ್ಷೆಯನ್ನು ನಿರ್ಮಿಸುವನು. ಆ ಭಯಂಕರವಾದ ನಕ್ಷೆಯು ಗಂಗಾ ಪ್ರವಾಹವಾಗಿ ಹೊರವನ್ನ ತನಕ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ ಗೌರಿ, ಶಾಂತಿ ಇಲ್ಲ. ಅಂತ ಒಂದು ಭಯಂಕರವಾದ ಗಂಗಾ ಜಲದಲ್ಲಿ ನಿನ್ನಂತ ದಕ್ಷ ಬ್ರಹ್ಮರು ಕೋಟಿ ಕೋಟಿ ಮುಳುಗಿ ಹಾಳಾಗಿ ಹೋಗಿರೋರು. ದಕ್ಷ ಗೌರೇ ಗಣವಂತು ನಿಲ್ಲು ಗಾನ ಗೌರೇ ಗಣವಂತು ನಿಲ್ಲು ಗಾನ ಆಡಿಕೊಳ್ಳುವ ಶಿವನು ಆಡಿಕೊಳ್ಳುವ ಶಿವನು ಕಿರಣನ್ನೊಳು ಗೌರಿ ಕಿರಣನ್ನೊಳು ಸಾರುತ್ತ ಬರುವ ಭೂತೇಶನನ್ನು ಸಾರುತ್ತ ಬರುವ ಭೂತೇಶನನ್ನು ಕಿರಣನ್ನೊಳು ಸಾರುತ್ತ ಬರುವ ಭೂತೇಶನ ಗೌರಿ ಗಣವಂತು ಗಾನ
ಚಂಚಲೆ ಅನ ಚಂಚಲೆ ಅನ ಚಂಚಲೆ. ದಕ್ಷ ತರವಲ್ಲ ನಿನಗೆ ಘೋರ ಪಾತಕ, ದಕ್ಷ ತರವಲ್ಲ ನಿನಗೆ ಘೋರ ಪಾತಕ, ಯಕ್ಷನಾದ ನಿನ್ನ ಸಾರಿ ಕಲ್ಪ ಶಿವನು. ದಕ್ಷ ಯಕ್ಷನಾದ ನಿನ್ನ ಸಾರಿ ಕಲ್ಪ ಶಿವನು ದೋರ್ತನಾದೆಯ. ದಕ್ಷ ದೋರ್ತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ, ದೋರ್ತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ. ದಕ್ಷ ತರವಲ್ಲ ನಿನಗೆ ಘೋರ ಪಾತಕ, ಘೋರ ಪಾತಕ, ಘೋರ ಪಾತಕ. ಗೌರಿ ದಿಗ್ದರ್ಶನವರೇ, ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ. ಏನಂದೆ? ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಎಂದೆ. ಪದ್ಮಾಕರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮಗಂಧವನು ಏನು ಬಲ್ಲ, ಅವನೇನು ಬಲ್ಲ, ಅವನೇನು ಬಲ್ಲ ಪಡಿಸುವ ಈ ದಕ್ಷ ಬಾಂಧರ ಅಭಿಮಾನವನ್ನು. ದಕ್ಷ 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 ಕಸಗಿಟ್ಟು ಹಂಬಲಿಸಬೇಡ. ದಾರಿದ್ರ ಪುಣ್ಯ ನಿಧಿಯು ನನ್ನ ಪರಶಿವನು. ಶಿವ ಎಂಬ 2 ಅಕ್ಷರಗಳು ಅಂತ್ಯಕಾಲದಲ್ಲಿ ಉಚ್ಚರಿಸಿ ರವ ರವಾದಿ ಕುಂಬಿ ಪಾತಕವೇ ಮೊದಲಾದ ನರಕಗಳನ್ನು ನಿವಾರಿಸಿಕೊಳ್ಳುವರು. ಅಂತ ಶಿವನಾಮವು, ಅಂತ ಶಿವನಾಮವು ನಿನ್ನ ಪಾಲಿಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತ ಸುಖ? ನಿನ್ನ ಪರ್ತಿ ಪರಶಿವರ ರಕ್ತಾರೆ ಹಜ್ಜರಸ, ಅವನ ಹತ್ತರವಾದ ಕರುಳೆ ಯಜ್ಞ ಕುಂಡ ಶಂಕರ, ಕಠಿಣವಾದ ಮೂಳೆಗಳೇ ಒಟ್ಟಲು ಕೈ ಬೆರಳುಗಳೇ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡುವ ಸಮಿತಿಗಳು, ಸಣ್ಣ ಸಣ್ಣ ಶಿಲೆಗಳೇ ತಾಪಾಂಕುಶಗಳು, ಅವನನ್ನು ಸುತ್ತುಗಟ್ಟಿರುವ ಅಷ್ಟಮಾನುಕೋಟಿಂಗಣಗಳೇ, ಈ ಯಜ್ಞಕ್ಕೆ ಹೇರ್ಪಾಡು ಮಾಡುವ ಯಜ್ಞವನ್ನು ನೋಡುಗುರಿ, ಯಜ್ಞವನ್ನು ನೋಡು. ಜೈ ಭೈರವಿ. ಜೈ ಶಿವಶಂಕರ್. ನನ್ನ ಮನೋ ಮಹಾದೇವರ ಮಹತ್ಕಾಂಕ್ಷೆಯಿಂದ ನಿಶಬ್ದವಾಯಿತು. ಅತಿ ನಿಂದೆಯನ್ನು ಮಾಡುವ ದೋಷಿ, ಇದೊಂದು ಬಾರಿ ಆದರೂ ಶಿವನಾಮವನ್ನು ಕೇಳಿ ಎಚ್ಚನಾಗು, ಇಲ್ಲವಾದರೆ ನಾಶವಾಗಿ ಹೋಗು. ಪರಮೇಶ್ವರ, ನೀನಿಷ್ಟೇ ಬೇಡವೆಂದರೆ ನಿನ್ನ ಮಾತನ್ನು ಧಿಕ್ಕರಿಸಿ ಬಂದಿದ್ದಕ್ಕೆ ನನಗಿಂತ ಶಿಕ್ಷೆ ಅಪರಾಧವನ್ನು ಮನಸ್ಸು. ಅಪರಾಧವನ್ನು ಮನ್ನಿಸು ದೇವಾ, ಅಪಮಾನವ ದುರುಳರೆಲ್ಲರೂ ಕೂಡಿ ಕೈದೆಯರು ದುರುಳರೆಲ್ಲರೂ ಕೂಡಿ ಕೈದೆಯರು ಶಿವನಿಂದ ಕೊಲೆ ಮಾಡಲೆಂದು ತಡೆಬೇಕೆ ನೀವೇ ವಿಶ್ವರೂಪಂತಾಳು ದುಷ್ಟನು ಸಂವರಿಸು ತಡೆಬೇಕೆ ನೀ ಬೇಗ ಬಂದು ಶಿವನಾಮ ಮಳೆ ಸುರಿದು ಶಿಲವೇ ಸತ್ಯವೇ ಜಗ ಬೆಳಗಲೆಂದೋ ಶಿವನಾಮ ಮಳೆ ಸುರಿದು ಶಿವಲೀಲೆಯನ್ನು ಸತ್ಯವೇ ಜಗ ಬೆಳಗಲೆಂದೋ, ಈ ಸತ್ಯವೇ ಜಗ ಬೆಳಗಲೆಂದೋ, ಈ ಸತ್ಯವೇ ಜಗ ಬೆಳಗಲೆಂದೋ. ಶಿವಾಯ
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಶಂಕರ. ದಕ್ಷ ದಕ್ಷ ಹಾಳಾದ್ಯಾ ಈ ಭೃಗುವಿನ ದುರ್ದೋಷದಿಂದ. ಶಿವದಜ್ಞರನ್ನು ಒತ್ತಿ ಮೆರೆಯುವ ಸದೀನ ದ್ರೋಹಿ ಜಡೆಮುಡಿಗಳನ್ನು ಕಟ್ಟಿ ಈ ದಕ್ಷನಲ್ಲಿ ದುರ್ಬೇಧವನ್ನು ಬೆಳೆಸಿದ ವಿಘಾತ ವಿಷಯವನ್ನು ಮರೆಮಾಚಿ ಶೃಂಗಾರವಾಗಿ ಕಾಣುವ ಕಾಲ ಭುಜಂಗನಲ್ಲವೇ ನೀನು? ಧಿಕ್ಕಾರನಂದೀಶ್ವರ. ಸಣ್ಣ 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 ಕಲ್ಲು ಬಂಡೆಗಳಲ್ಲಿ ವಾಸ ಮಾಡುವ ನಿನಗೇಕೋ ಈ ಸುವೇಗದ ವಿಚಾರ? ದಕ್ಷನಂತೆ ರಾಜನೋ ಅಥವಾ ಈ ಮೃದುವಿನಂತೆ ಪೂಜ್ಯನೋ? ಅವಳೇ ಮಹಾಕಾಳಿ, ಈಶ್ವರನ ಅರ್ಧಾಂಗಿನಿ. ಅವಳು ಮುನಿದರೆ ಮಾದೇವನು ಕುಪಿತನಾಗುವನು. ಮುನಿದು ಯಜ್ಞಕ್ಕೆ ಬಿದ್ದಳ ಸತಿ ತನ್ನ ಮೂರ್ಖತನದಿಂದ ನೀನು ಮಹೇಶನು ಕುಪಿತನಾದರೆ ನನ್ನನ್ನು ಮಾಡುವುದಾದರೂ ಏನು? ಭೃಗು ಕಣ್ಣೊಂದು ಹಾಳಾಯಿತು. ಅವರಿರುವರ ಕೋಪದಲ್ಲಿ ಸಂಧಿಸುವನು ಶೀಘ್ರದಲ್ಲೇ. ಮುಂದೆ ನಿನಗಾಗುವುದು ಪ್ರಾಯಶ್ಚಿತ್ತ ನೋಡುತ್ತಿರು. ಯಾರೊಡನೆ ನಿನ್ನ ಮಾತು? ನಿನ್ನ ತನುಮನವನ್ನು ನನ್ನ ಯಜ್ಞಕೊಂಡಕ್ಕೆ ಆವಿರ್ಭಾಗವಾಗಿ ಮಾಡಿಬಿಡೋನು. ಎಚ್ಚರ! ಬರ ಬರಲಿ ಬಂಧಿಸುವ ಶಿವನನ್ನು ನಿಂದಿದ್ದೇನೆಂದು ನುಡಿದೆ. ರಘುವೇ ರಘುವೇ ಬರಲಿ ಬಂಧಿಸುವ ಶಿವನನ್ನು ನಿಂದಿದ್ದೇನೆಂದು ನುಡಿದೆ. ರಘುವೇ ರಘುವೇ ಅವರ ಯಜ್ಞದಲ್ಲಿ ನಿನ್ನನ್ನು ಗಂಟಿರುವೆ. ಘೋರ ಯಜ್ಞದಲ್ಲಿ ನಿನ್ನನ್ನು ಒತ್ತಿರುವೆ. ಈ ನಂದೀಶನ ಎದುರಲ್ಲಿ ನಿಂತು ಜ್ಞಾನವಿಲ್ಲದೆ ನುಡಿಯುತ್ತಿರುವೆ ಏನೆಂದು ನುಡಿದೆ. ಇವರ ಒರೆಯದೆ ಬರೀ ನುಡಿಯುವೆ ಏಕೆಂದು ನುಡಿದೆ. ನಂದೆ ಇವರ ಒರೆಯದೆ ಬರೀ ನುಡಿಯುವೆ ಏಕೆಂದು ನುಡಿದೆ. ನಂದೆ ನಿನ್ನೆ ಮದುವ ಮುನ್ನ ಯಜ್ಞದಲ್ಲಿ ಮರ್ದಿಸಿ ನಿನ್ನ ಮದುವ ಮುರಿಯುವ ಮುನ್ನ ಈ ಮೃಗು ಈರನ ಎದುರಲ್ಲಿ ನಿಂತು ಜ್ಞಾನವಿಲ್ಲದೆ ನುಡಿಯುತ್ತಲಿರುವೆ ಏನೆಂದು ನುಡಿದೆ. ನಂದೆ ಬರಲಿ ಬಂಧಿಸುವ ಶಿವನನ್ನು ನಿಂದಿದ್ದೇನೆಂದು ನುಡಿದೆ. ಮೃಗು ಸಂಧಿಸುವನ ಶೀಘ್ರದಲ್ಲೇ. ಮುಂದೆ ನಿನಗಾಗುವುದು ಪ್ರಾಯಶ್ಚಿತ್ತ. ವರ್ಣ ಆಹಾರದ ಮಡುವಿನಿಂದ ಕೂಡಿದ ಮಹಾಯಜ್ಞಕ್ಕೆ ಹೋದಳೇಕಿ ಸತಿ. ಪತಿಯ ಪ್ರೀತಿಗಿಂತಲೂ ವಿಚಾರದಿಂದ ಕೂಡಿದ ತಂದೆಯ ಪ್ರೇಮ ಹೆಚ್ಚಾಯಿತು. ನನ್ನಲ್ಲಿ ವೈರತ್ವವನ್ನು ಸಾಧಿಸಿರುವ ದಕ್ಷನು ತನ್ನ ಮಗಳಲ್ಲಿಯೂ ಸಾಧಿಸಿದ್ದರೂ ಇರಬಹುದು. ಹಾಗೇನಾದರೂ ಸಾಧಿಸಿದ್ದರೆ ಅನೇಕ ಪರಿಭವಗಳನ್ನು ಅನುಭವಿಸಬೇಕಾಗುತ್ತದೆ. ಪರಿಭವ ಏನು?
ದಕ್ಷ ಯಜ್ಞದ ಕಾರ್ಯದಲ್ಲಿ ನಮ್ಮ ಶರಣನಿಗೆ ಪರಿಭವ ಐತೆ. ಸಂಶಯವೇನು ಪರಮೇಶ್ವರ? ಸತಿಯು ಸಹ ಆತ್ಮಜ್ಯೋತಿಯಲ್ಲಿ ಬೆರೆತಳು, ಇದಕ್ಕೆ ಸಂಶಯವೇ? ಸಂಶಯ ಸಂಶಯ ದಕ್ಷ ಯಜ್ಞದ ಕಾರ್ಯಕ್ಕೆ ಒಂದು ಬಾರಿ ಶ್ರಮಿಸಿದರೆ ಮತ್ತೊಂದು ಬಾರಿ ಬಯಲು ಶ್ರಮಿಸಿರುವನೇ ಆ ದಕ್ಷ. ಜೈ ವೀರಭದ್ರ. ಜೈ ಜೈ ಶಿವಶಂಕರ. ಜೈ ಜೈ ದೇವ ವರಸುತ ಜನಕ ಸುತನು ನಾನು ನಿಮ್ಮ ಚರಣಕ್ಕೆ ನಂಬೆ. ಜೈ ಜೈ ದೇವ. ಜೈ ಜೈ ದೇವ ವರಸುತ ಜನಕ ಸುತನು ನಾನು ನಿಮ್ಮ ಚರಣಕ್ಕೆ ನಂಬೆ. ಜೈ ಜೈ ದೇವ. ಜಯಿಸುವ ಮುದದಲ್ಲಿ ಮದಮುಖರ, ಜಯಿಸುವ ಮುದದಲ್ಲಿ ಮದಮುಖರ, ವರದಲ್ಲಿ ಬೇಡುವ ಶಿವನನ್ನ. ಜಯಿಸುವ ಮುದದಲ್ಲಿ ಮದಮುಖರ, ವರದಲ್ಲಿ ಬೇಡುವ ಶಿವನನ್ನ. ಜೈ ವಿಲಾಸವ ಮುದದಲ್ಲಿ ಕಡವೆ, ಜೈ ವಿಲಾಸವ ಮುದದಲ್ಲಿ ಕಡವೆ. ಸದೈವನು ಸದವರ ಸರಸದ, ಸದೈವನು ಸದವರ ಸರಸದ. ಜೈ ಜೈ ದೇವ. ಪರಮೇಶ್ವರನಿಗೆ ನಮಸ್ಕರಿಸುವೆನು. ವಿಚಾರವೇನು? ಶಬ್ದನಾಗು ವೀರಭದ್ರ. ವಜ್ರ ಬಂಧನ ಜಟಾನು ಶಬ್ದದಿಂದ ಉದ್ಭವಿಸಿದ ಧೀರ. ಕಠೋರವಾದ ಕಬ್ಬಿಣದ ರಸದಂತೆ ಉಕ್ಕಿ ಹರಿಯುತ್ತಿರುವ ನಿನ್ನ ವೀರತ್ವವು ನೀನು ಜನ್ಮಿಸಿದಾಗಲೇ ಸಾರ್ಥಕಪಡಿಸುವ ಕಾಲವು ಸಮೀಪಿಸಿತು. ಬಾಲೆಂದೋದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಯಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಪರಮೇಶ್ವರನ ಜಟಾಜುಟಾಗ್ರ ಭಾಗದಲ್ಲಿ ಜನ್ಮವೆತ್ತಿ ಆ ದಿವ್ಯ ಕನಕಾದ್ರಿಯ ವಜ್ರಶಿರಾಗ್ರ ಭಾಗದಲ್ಲಿ ಇದ್ದಿರು ಭಯವೆಲ್ಲಿಂದ ಬಂದಿತು ಪರಮೇಶ್ವರ? ಶಾಂತನಾಗು ವೀರೇಶ, ಶಾಂತನಾಗು. ಕಗ್ಗಲಿನಂತ ಕಠಿಣವಾದ ನಿನ್ನ ವಕ್ರಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠಾಪನೆ ಮಾಡು. ಸಪ್ತ ಸಮುದ್ರಗಳ ಮಧ್ಯದಲ್ಲಿ ಮೊರ ಹೇಳುವ ಜ್ವಾಲಾಗ್ನಿ ಮುಖಿಯಂತೆ ರಭಸದಿಂದ ಹರಿದಾಡುತ್ತಿರುವ ನಿನ್ನ ಉಚ್ಚಾಸವನ್ನು ನಿಲ್ಲಿಸು. ಕಾರ್ಮುಗಿನ ಮಧ್ಯದಲ್ಲಿ ಕವಕವಿಸುತ್ತಿರುವ ಸೂರ್ಯನ ಪ್ರಕಾಶದಂತೆ ನಿನ್ನ ಅರುಣಾಚಾಯದ ಕಣ್ಣಿನ ಕಾಂತಿಯನ್ನು ತಗ್ಗಿಸು. ಅಭಯವನ್ನು ಕೊಡೆ ಪರೇಶ. ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು ಈ ವೀರಭದ್ರನ ನೋಟದಿಂದ. ಮಹೇಂದ್ರನು ಐರಾವತದ ಮೇಲೆ ದಸಗೆಟ್ಟು ಸಂಚರಿಸಲಿ. ಶಬ್ದನಾಗು ವೀರಭದ್ರ. ಕುಂಬಾರನ ಕೋಲಾಹಲದಿಂದ ಶೋಭಿತವಾದ ಅನೇಕ ಕುಂಭಗಳನ್ನು ಆನೆಗೆಯಲ್ಲಿ ಸುಟ್ಟು ಅವುಗಳನ್ನು ಕೋಬಳಿಂದ ಬಡಿದಂತೆ ಬ್ರಹ್ಮಾಂಡ ಕೋಟಿಗಳು ಹಾಳಾಗುವರು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ. ದುರ್ಜಟಿ ಅದಾರಿಂದ ಬಂದಿತು ಈ ದುರ್ಭೇದ. ಅವನ ಶಬ್ದವನ್ನು ಉಚ್ಚರಿಸಬಾರದು. ಸ್ವಾಮಿ, ಶರಣನ ಭಕ್ತಿಯನ್ನು ಹಿಂದಿಕ್ಕಿ ಮರಣದ ಮೃತ್ಯು ದೇವತೆಯನ್ನು ಬಸಿತ್ತಿರುವ ಆ ಮದನ್ಮತ್ತನಾರೋ? ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಅದನ್ನು ಉಚ್ಚರಿಸಬಾರದು. ಅದನ್ನು ನೆನೆದುಕೊಂಡರೆ ಅವನ ಮಲಿನವಾದ ರಕ್ತವನ್ನು ಸಾಕಿಣಿ ದಾಖಲೆಗಳಿಗೆ ದಾರಿ ಎಳೆಯಬೇಕಾಗುತ್ತದೆ. ಆ ಎಂಹಾರಿಯಾದ ಮದನ್ಮತ್ತನನ್ನು ದಕ್ಷಪತಿ ಎಂದು ಕರೆಯುವರು. ಏನೋ ಆ ದಕ್ಷನಷ್ಟು ಬಲಶಾಲಿಯೇ? ದಕ್ಷನನ್ನು ಅಲ್ಲಗಳೆಯಬೇಡ ವೀರಸ. ಅವನ ಅಪ್ರತಿಮ ಪರಾಕ್ರಮಿ. ಬಲ್ಲಿನಾದ ಗುರುಗುರುಸೆಯನ್ನು ಕೂಡಿ ನನ್ನನ್ನು ಪ್ರತಿಭಟಿಸಲು ಮಾರಣ ಮಹಾಯಜ್ಞನ್ನು ಹೂಡಿರುವನು. ಮಹೇಶ್ವರ, ಆ ದಕ್ಷ ಯಜ್ಞ ವಿನಾಶಕ್ಕೆ ಹೋಗಲು ಅನುಮತಿಯನ್ನು ಕೊಡಬೇಕೆಂದು ಬೇಡಿಕೊಳ್ಳುವೆನು. ಜೈ ವಿಜಯ್ ಭವ. ಜೈ ಜೈ ಶಿವಶಂಕರ. ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ಅಪ್ಪಣೆ. ಹಿಡಿದು ಕಡಿದು ಕೊಲ್ಲುವೆ. ದಕ್ಷ ಶಿರವ ಲಕ್ಷ ಎಂದ ಹಿಡಿದು ಕಡಿದು ಕೊಲ್ಲುವೆ. ಹಿಡಿದುಪೆ ಕಡಿದುಪೆ ಹಿಡಿದು ಕಡಿದು ಕೊಲ್ಲುವೆ. ದಕ್ಷ ಶಿರವ ಲಕ್ಷ ಎಂದ ಹಿಡಿದು ಕಡಿದು ಕೊಲ್ಲುವೆ. ಹಿಡಿದು ಕಡಿದು ಕೊಲ್ಲುವೆ. ಹಿಡಿದು ಕಡಿದು ಕೊಲ್ಲುವೆ. ಮೂಢನಾದ ದಕ್ಷ ನನ್ನ ಹಿಡಿದು ಕಡಿದು ಕೊಲ್ಲುವೆ. ಮೂಢನಾದ ದಕ್ಷ ನನ್ನ ಹಿಡಿದು ಕಡಿದು ಕೊಲ್ಲುವೆ. ಹಿಡಿದುಪೆ ಕಡಿದುಪೆ ಹಿಡಿದು ಕಡಿದು ಕೊಲ್ಲುವೆ. ಹಿಡಿದುಪೆ ಕಡಿದುಪೆ ಹಿಡಿದು ಕಡಿದು ಕೊಲ್ಲುವೆ. ಹಿಡಿದು ಕಡಿದು ಕೊಲ್ಲುವೆ. ಜೈ ಜೈ ಶಿವಶಂಕರ. ಯಾಗಶಾಲೆಯನ್ನು ಒಟ್ಟಿ ಬರದಿ ನಾನು ಜಯಿಸುವೆ. ಯಾಗಶಾಲೆಯನ್ನು ಒಟ್ಟಿ ಬರದಿ ನಾನು ಜಯಿಸುವೆ. ಬರದಿ ನಾನು ಜಯಿಸುವೆ. ನಾನು ಜಯಿಸುವೆ. ಬರದಿ ನಾನು ಜಯಿಸುವೆ. ದಕ್ಷ ಶಿರವ ಲಕ್ಷೆಯಿಂದ ಹಿಡಿದು ಕಡಿದು ಕೊಲ್ಲುವೆ. ಹಿಡಿದು ಕಡಿದು ಕೊಲ್ಲು. ಹಿಡಿದು ಕಡಿದು
ತೆಗೆದುಕೊಳ್ಳುವೆ. ಯಾಗಶಾಲೆಯನ್ನು ಒಕ್ಕಿ ಬರದಿ ನಾನು ಜಯಿಸುವೆ. ಯಾಗಶಾಲೆಯನ್ನು ಒಕ್ಕಿ ಬರದಿ ನಾನು ಜಯಿಸುವೆ. ಬರದಿ ನಾನು ಜಯಿಸುವೆ. ನಾನು ಜಯಿಸುವೆ. ಬರದಿ ನಾನು ಜಯಿಸುವೆ. ಪರಮೇಶ್ವರನ ಜಟಾಜುಟಾಗ್ರ ಭಾಗದಲ್ಲಿ ಜನ್ಮವೆತ್ತಿ ಈ ದಿವ್ಯ ಕನಕಾದ್ರಿಯ ತಪ್ಪಲವನ್ನು ದಾಟಿ ಬಂದಾಯಿತು. ಹಲೋ, ಕಾಣುವುದೇ ಆ ದುರ್ಜಟಿಯ ಅಗ್ನಿ ನೇತ್ರದಂತೆ ಉರಿಯುತ್ತಿರುವ ದಕ್ಷ ಯಜ್ಞವು ಯಾಗಶಾಲೆಯನ್ನು ಒಕ್ಕಿ ಪ್ರತಿಭಟಿಸುವೆ. ಯಾಗಶಾಲೆಯನ್ನು ಒಕ್ಕಿ ಬರದಿ ನಾನು ಜಯಿಸುವೆ. ಯಾಗಶಾಲೆಯನ್ನು ಒಕ್ಕಿ ಬರದಿ ನಾನು ಜಯಿಸುವೆ. ಬರದಿ ನಾನು ಜಯಿಸುವೆ. ಬರದಿ ನಾನು ಜಯಿಸುವೆ. ಬರದಿ ದಕ್ಷ ಶಿರವ ಲಕ್ಷೆಯಿಂದ ಹಿಡಿದು ತಡೆದುಕೊಳ್ಳುವೆ. ಜೈ ಜೈ ಶಿವಶಂಕರ. ನಿಲ್ಲು ಕುಮಾರ, ನಿಲ್ಲು. ನಿನ್ನನ್ನು ನೋಡಿದರೆ ಹಸುಳುವಂತೆ ಕಾಣುತ್ತಿರುವಲ್ಲ, ನೀನ್ಯಾರು ಕುಮಾರ? ನಿನಗೇಕೋ ಶಿವಕದ ವಿಚಾರ? ಅದಾವ ನಿಷ್ಠುರವಾದ ಮಾತನಾಡುತ್ತಿರುವೆ, ಸಾಕು, ಬಾಯಿ ಮುಚ್ಚು. ನಿಷ್ಠೂರವೇನು ದಕ್ಷ? ತಾಯಿಯೇ ಗೌರಿ, ತಂದೆಯೇ ಪರಶಿವ, ಇವರೀರುವರಿಂದ ನಿಂದಾಸ್ಪದವಾದ ಯಜ್ಞಕ್ಕೆ ಸಂಶಯವೇ? ತಾಯಿಯೋ ಸತ್ತಳು, ತಂದೆಯೋ ಸಮಾಧಿಯಲ್ಲೇ ನಿಂತಿರುವನು. ಛೇ, ಸಾವಿಲ್ಲದ ಶಿವಸತಿಯರಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ ನೀನು. ದಕ್ಷ ಮರವನ್ನು ತರಿದು ರೆಂಬೆ ಮೈ ಮೇಲೆ ಬೀಳದೆಂದು ಮರದ ಅಡಿಯಲ್ಲಿ ನಿಂತು ಅವಿವೇಕಿಯಾಗಬೇಡ. ನಂದೀಶ್ವರ ಸತಿಯನ್ನು ದಕ್ಷ ಯಜ್ಞಕ್ಕೆ ಬಿಟ್ಟು ಓಡಿ ಹೋದ ಬಂಡ. ನಿನ್ನಂತ ಹೃದಯಹೀನರಿಗಿಲ್ಲ ಈ ದಕ್ಷ ಯಜ್ಞದಲ್ಲಿ ಸ್ಥಾನ. ಸಾಕು, ಬಾಯಿ ಮುಚ್ಚು. ಗರ್ವದಿಂದ ಮೆರೆಯುತ್ತಿರುವ ನಿನಗೆ ಪ್ರಾಯಶ್ಚಿತ್ತವು ಮುಂದೆ ತಾನೇ ಗೊತ್ತಾಗುವುದು. ದೂರ್ತ ಯಾರನ್ನ ಮಾತು? ನಿನ್ನ ತನುಮನವನ್ನು ನನ್ನ ದಕ್ಷ ಯಜ್ಞದಲ್ಲಿ ನನ್ನ ಮಂತ್ರ ಘೋಷದಿಂದ ನಿನ್ನನ್ನು ನನ್ನ ದಕ್ಷ ಯಜ್ಞಕ್ಕೆ ಅವಿರ್ಭಾಗವಾಗಿ ಮಾಡಿಬಿಡಲು ಎಚ್ಚರ. ಭೃಗು, ಮೃತ್ಯುಂಜಯನ ಭಕ್ತರೊಡನೆ ಅಮಂಗಳದ ಮಾತನಾಡುತ್ತಿರುವೆ. ನಿನ್ನ ಮನಸ್ಸಿಗೆ ಬಂದಂತೆ ಮಾತನಾಡಲು ನಿನ್ನ ಸಹಾಯಕರವಾದ ದಂತಗಳಿಗೆ ಏನೆಂದೇ ಈಗ ಅನುಭವಿಸು. ನಂದೀಸ, ದಕ್ಷ ದಕ್ಷ ಪೂಜೆ ನಿರ್ಗಾದಿಸದ ನಂದೀಸ, ನಿನ್ನನ್ನು ಸುತ್ತಿರುವ ಕಟ್ಟಿರುವ ಅಷ್ಟಮಗಳು ನಿನ್ನನ್ನು ನನ್ನ ಯಜ್ಞ ಮೂಗಿಗೆ ಭಾಗ ಮಾಡುವನು. ಎಚ್ಚರ, ಸ್ಥಿರನಾಗು ದಕ್ಷ. ಸ್ತಬ್ಧನಾಗೋ ವೀರಭದ್ರ. ದಿಗ್ಬಂಧಕ, ಭಯವಿಲ್ಲದ ಧರ್ಮದಲ್ಲಿ ಹರಿದಾಡುತ್ತಿರುವೆ. ಭಯವಿಲ್ಲದ ಕೂಡಿರುವ ವೀರರಸ ಕೂಡಿದ ಈ ದಕ್ಷ ಬ್ರಹ್ಮನಿಗೆ ಎದುರು ಅಂತೂ ನಿಲ್ಲು. ನಿಲ್ಲು, ನಿಲ್ಲು, ನಿಲ್ಲು ದಕ್ಷ, ನಿಲ್ಲು. ನಿಲ್ಲು ವೀರಭದ್ರ, ನಿಲ್ಲು. ಪ್ರತ್ಯಕ್ಷನಾಗು ಪರಮೇಶ್ವರ, ಪ್ರತ್ಯಕ್ಷನಾಗು. ಪ್ರತ್ಯಕ್ಷನಾಗು ಪರಮೇಶ್ವರ, ಪ್ರತ್ಯಕ್ಷನಾಗು. ವೀರಭದ್ರ ಕುಮಾರ, ಶಾಂತನಾಗು. ನಿನ್ನ ಅದ್ಭುತವಾದ ಆಯುಧಕ್ಕೆ ಬಲಿಯಾದ ಈ ದಕ್ಷ ಬ್ರಹ್ಮನ ಶಿರಸ್ಸನ್ನು ಏನು ಮಾಡಿದೆ? ನನ್ನ ಖಡ್ಗಕ್ಕೆ ಆಯುಧಕ್ಕೆ ಬಲಿಯಾದ ದಕ್ಷನ ಶಿರಸ್ಸು ಯಜ್ಞಕುಂಡಕ್ಕೆ ಬಿದ್ದು ಭಸ್ಮವಾಯಿತು. ಹಾಗಾದರೆ ಈ ಯಜ್ಞದ ಪೂರ್ಣವಧಿಗಾಗಿ ತಂದು ಕಟ್ಟಿರುವ ಮೇಸದ ಶಿರಸ್ಸನ್ನು ತೆರೆದು ಈ ದಕ್ಷ ಬ್ರಹ್ಮನ ಮುಂಡಕ್ಕೆ ಪ್ರತಿಯಾಗಿ ಸ್ಥಾಪಿಸು. ಅಪ್ಪಣೆ.
ಶಿವೋ ಕೈಲಿ ಹಿಡ್ಕೋಬೇಕು. ಹೇ ದಯಾಮಯ ಶಂಕರ, ನಾನು ಮಾಡಿರುವ ಅಪರಾಧವನ್ನು ಕ್ಷಮಿಸಿ ನನ್ನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ಪರಮೇಶ್ವರ, ಬೇಡಿಕೊಳ್ಳುವೆನು. ದಕ್ಷ ಬ್ರಹ್ಮ, ನೀನು ಯಜ್ಞದ ಪೂರ್ಣವತಿಗಾಗಿ ತಂದು ಕಟ್ಟಿರುವ ಮೇಧದ ಶಿರಸ್ಸನ್ನು ಹೊಂದಿರುವೆ. ಆದ್ದರಿಂದ ನೀನು ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರಲು ವಿಖ್ಯಾತನಾಗು. ಧನ್ಯನಾದ ಪರಮೇಶ್ವರ, ಧನ್ಯನಾದೆ. ಹೇ ಜಗದೀಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಸರ್ವೇಶ್ವರನೆಂದು ಮೆರೆಯುತ್ತಿರುವ ನನ್ನ ಸರ್ವ ಅಪರಾಧಗಳನ್ನು ಮನ್ನಿಸಬೇಕೆಂದು ಬೇಡಿಕೊಳ್ಳುವೆನು. ಯಥೇಶ್ವರನಾದ ನೀನು ರಾಜಸ ಗುಣದ ಎಂಬ ಅಹಂಕಾರವನ್ನು ಬಿಟ್ಟು ಇನ್ನು ಮುಂದಾದರೂ ಖುಷಿಯಾಗಿ ಬಾ. ಹೇ ಪರಮೇಶ್ವರ, ಧನ್ಯನಾದೆ, ಧನ್ಯನಾದೆ. ಬನ್ನಿ ಎಲ್ಲರೂ ಪರಮೇಶ್ವರನ್ನು ಕೂಡಿ ಆರಾಧಿಸೋಣ. ಹಾಗೆ ಆಗಲಿ. ಸದಾ ನಿರ್ವಿಕಾರ ಭವವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧು ದಾತ ಕಾಶಿ ವಿಶ್ವನಾಥ ದಯಾ ಸಿಂಧು ದಾತ ನಮೋ ಪಾರ್ವತಿ ವಲ್ಲಭ ಚಂದ್ರಮೌಳಿ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ರಮಾರಮಣ ಗೋವಿಂದ ಪಾದ ಕರುವಾಲಿ ಗೋವಿಂದ ಮರಂ ತಾಯಿನ್ ಪಾದ ಕರುವಾಲಿ ಗೋವಿಂದ ತಾಯಿನ್ ಪಾದ ಕರುವಾಲಿ ಗೋವಿಂದ ಹನುಮಂತರಾಯ ನಿನ್ ಪಾದ ಕರುವಾಲಿ ಗೋವಿಂದ ಹನುಮಂತರಾಯ ನಿನ್ ಪಾದ ಕರುವಾಲಿ ಗೋವಿಂದ